शरण शंकरी गौरी पार्वती शरण श्री वज्रेश्वरी कोटि सूर्य सम प्रकाशिनी शरण भाग्य प्रदायिनी वंदे सकल कला विनाशिनी वंदे सकल कला विनाशिनी opportunity and ability you will support and promote the cause of morality and sound learning I do promise do you promise to uphold and advance social order and the well-being of your fellow men do promise let noble thoughts flow to our minds let noble thoughts flow to our minds from every corner from every corner बोल अपना एड्रेस तो देना यार हाँ सीताराम पंडे सीताराम पंडे मुद्राडी मुद्राडी साउथ कैनरा साउथ कैनरा कर्नाटका कर्नाटक चिट्ठी पहुंच जाएगी ना पहुंच जाएगी यार शंकर कहाँ है रूम में है उसका एड्रेस बताना उससे ही पूछो यार और चल मैं आ रहा हूँ शंकर पंकज तेरा एड्रेस पूछ रहा है दे दो नहीं क्यों क्या हुआ शंकर कोड़प्पा नहीं एड्रेस हो गया ಅತಿ ಆತಪ್ಪ ನಿಂದು ಅಡ್ರೆಸ್ ಕೊಡ್ಲಿಯಪ್ಪ ಓ ಅಪ್ಪ ದಿಲ್ಲಿಲಿ ದೊಡ್ಡ ಸರ್ಕಾರಿ ಸಾಹೇಬ್ರು ನಮ್ಮಂತ ಸಣ್ಣ ಮಂದಿಗೆಲ್ಲ ಅಡ್ರೆಸ್ ಕೊಡ್ತೀರಿ ನಾಳೆ ನಾವೆಲ್ಲ ನಿಮ್ಮನಿಗೆ ಬಂದು ನೌಕರಿ ಕೊಡ್ರಿ ಅಂತ ಮುತ್ತಿ ಹಾಕ್ಬಿಟ್ರ ಮಾಫ್ ಕರ್ನ ಯಾರ್ ಮೇರ ಅಡ್ರೆಸ್ ನೀ ಪಟೇಲ್ ನಂಗೆ ವಿಳಾಸ ಇಲ್ಲ ಶಂಕರ್ ಡೋಂಟ್ ಬಿ ಫಸಿ ಅಟ್ ಲೀಸ್ಟ್ ನಿಮ್ ಡೆಲ್ಲಿ ಅಡ್ರೆಸ್ ಹೊರ ಕೊಡು ಪ್ಲೀಸ್ ಸೀತಾರಾಮ್ ಓ ಮೇರ ಅಡ್ರೆಸ್ ನೀ ಅದು ನನ್ನ ಆಂಬಿಷಿಯಸ್ ತಂದೆ ತಾಯಿಗಳ ಅಡ್ರೆಸ್ ಅವರು ಕಟ್ಟಿಕೊಂಡಿರೋ ಪೊಳ್ಳು ಸ್ಟೇಟಸ್ ನ ಅಡ್ರೆಸ್ ಅದು ನನಗೆ ಬಿಲ್ಕುಲ್ ಇಷ್ಟ ಇಲ್ಲ ಆಪ್ ಸಬ್ ದೇಖ್ತೆ ರಹೋ ಮೈ ಮೇರಾ ಅಡ್ರೆಸ್ ಖುದ್ ಬನಾಉಂಗಾ ಔರ್ ಆಪ್ ಸಬ್ ಕೋ ವಹಾಂ ಬುಲಾಉಂಗಾ ಐ ರಿಯಲಿ ಮೀನ್ ಇಟ್ ವಾಹ್ ಕ್ಯಾ ಬಾತ್ ಹೈ ಏಕ್ ಇಂಜಿನಿಯರ್ ಅಪ್ನೆ ಅಡ್ರೆಸ್ ಕೆ ತಲಾಶ್ ಮೇ ಕ್ಯೋ ವೋ ಜಾನಾ ದೋ ಯಾರ್ ಅಪ್ನೆ ಗರ್ಲ್ ಫ್ರೆಂಡ್ ಕೆ ಅಡ್ರೆಸ್ ತೋ ದೇ ದೇ ದೇನಾ ಔ ಚಲ್ ಯಾರ್ ಚಾಚಾ जरा स्माइल करो ना या चाचा शर्मा हाँ सिद्धू हाँ कोड़ कोड़ हाँ कम ऑन ए वन मिनट निंद्रा ए बॉडी बिल्डर नहीं ही मार दे रहा है जय बुजुर्ग बली इल्लेर बे कागत है ये न मार ले सितारा मो टिकट बेरा तन बिट्टे ला ऊर गोवा कब एकी गा ही के होगा बेड़ा ಶರ್ಟ್ ಹಾಕೊಂಡು ಹೋಗು ನೀನು ಬಿಡಪ್ಪ ಕಮಾಲ ಮಾಡಿದಿ ಇಂಜಿನಿಯರಿಂಗ್ ಕಲಿಯಕ್ಕೆ ಬಂದವ ಸೀತಾರಾಮನ್ ಜೋಡಿ ಕೂಡಿ ಕನ್ನಡನೂ ಕಲಿತು ಬಿಟ್ಟಲ್ವಾ ಇದೆಂತ ಹುಚ್ಚು ಅಂತೀನಿ ಪಾಟೇಲ್ ಆಪ್ಕೋ ಮಿರ್ಚಿ ಬಜ್ಜಿ ಕಾ ಹುಚ್ಚು ಹಾ ಈಶಾನ್ ಕೋ ಕ್ರಿಕೆಟ್ ಕಾ ಹುಚ್ಚು ಓ ಹಾ ಭಾಯ್ ಔರ್ ಮುಜೆ ಕನ್ನಡ ಕಾ ಹುಚ್ಚು ಕೋಯಿ ಪ್ರಾಬ್ಲಮ್ ನೋ ಪ್ರಾಬ್ಲಮ್ ಅಲ್ಲ ಮುಂಬೈನಾಗ ಹುಟ್ಟಿ ದಿಲ್ಲಿಯಾಗ ಬೆಳೆದಿರೋ ಹಿಂದಿ ಮನುಷ್ಯ ನೀನು ಒಂದೇ ವರ್ಷನಾಗ ಕನ್ನಡ ಕಲ್ತು ಬಿಟ್ಟಲ್ವೋ ಅಬ್ಬಬ್ಬಬ್ಬ ಕನ್ನಡದ ಮೇಲೆ ಎಂಥ ಪ್ರೀತಿಪ ಪ್ರೀತಿ ಹೌದು ಪ್ರೀತಿ ಆದ್ರೆ ಕನ್ನಡದ ಮೇಲಲ್ಲ ಕನ್ನಡತಿ ಮೇಲೆ ದಿಲ್ಲಿಯಲ್ಲಿರೋ ಕನ್ನಡತಿ ಮೇಲೆ
ಕನ್ನಡ ಹುಡುಗಿಗೆ ಮೋಸ ಆಗಿಸ ಮಾಡಿದ್ರು ನೋಡು ಮತ್ತೆ ನಾನು ಅವಳನ್ನ ಪ್ರೀತಿಸ್ತೀನಿ ಹೌದಾ ಹಂಗಾದ್ರೆ ಅಕ್ಕಿ ಹೆಸರು ಹೇಳು ಅಯ್ಯೋ ಸಿಕ್ಕಾಕೊಂಡ ವರಲಕ್ಷ್ಮಿ शंकर बेटे हाँ अरे चाचा आओ बैठो क्यों बेटा घर जाने का मन नहीं करता क्या हाँ नहीं चाचा वैसा नहीं चाचा आपका गांव कहाँ है हिमालय की गोद में चमोली नाम का गांव है मेरा हम पहाड़ी लोग हैं बेटा प्रकृति के साथ जुड़े हुए लोग हैं बेटा हम उसे छोड़कर आप यहाँ क्यों आए हो उन खूबसूरत पहाड़ियों से दिल भरता है पेट नहीं भरता बेटा इसीलिए इस पापी पेट के लिए हम पहाड़ से उतरकर नीचे आ जाते हैं आप कितने लकी हो चाचा आपको अपना गांव है मुझे तो गांव छोड़ो उसका एहसास तक नहीं ना बेटा ना हर गंगा की एक गंगोत्री जरूर होती है तुमने पूछा नहीं होगा अपने माँ बाप से पूछो पूछो बेटा जो उन्हें नहीं पता वो हमें क्या बताएंगे पता करो बेटा पता करो पूछो अपने बाप से पूछो अपने आप से जब तक सवाल नहीं करोगे तब तक दिशा नहीं मिलेगी तुम्हें तुम्हारी मंजिल जरूर मिलेगी अंतरनाद सुनो दिल की पुकार सुनो पहुंच जाओगे अपनी जगह Thank you.
ಬೆಲ್ಲಾಗಿ ನಿಂತ ನಮ್ಮ ಶಾಪವ ನೀಡು, ಹುಲ್ಲನ್ನು ಚಿಗುರಿಸೋ ಸ್ಪರ್ಶವ ನೀಡು, ತೀರದ ಇರಹ ಅಲೆಗಳ ಆರೋಹ ಎಲ್ಲಿಗೆ ಈ ಸೆಳೆ चलता हूँ। बाय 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 ओके बाय। सीताराम निन्ना हुट्टूरिगे निन्नदे आद नाडिगे होगता इरो निन्ना नोडी नंगे असूय आगतिदे। ऐ फील टेरिबली जेलस। नंगू ओंदु हुट्टूरु इरबेकित्तु। ई क्वार्टर्स इंद क्वार्टर्स होगो प्रयाण साकागिदे सीताराम। ಇನ್ನು ದೆಲ್ಲಿಗೆ ಹೋಗಿ ನೀನ್ ವರಲಕ್ಷ್ಮಿನ ಬೆಚ್ಚ ಬಿಡ್ಸತ್ತಿದ್ದ ನೀನು, ನೀನ್ ಕನ್ನಡ ಮಾತಾಡೋದ್ ಕೇಳಿ ಅವಳು ದಂಗಾಗ್ಬಿಡ್ಬೇಕು. ಆಗ ನನ್ ಕ್ಷಮಾ ಸಾರ್ಥಕ, ನೀನ್ ನಿನ್ ಕನ್ನಡ ಮಾಸ್ಟರ್ ಮರಿಬೇಡ ದೋಸ್ತ್. ಏಯ್ ನೆವರ್ ಕಭಿ ನಹಿ ಬೈ. माजी कौन सी गाड़ी है आपकी? इलाहाबाद की गाड़ी। ओ, आगे ही अभी भी टाइम है। लाइए। नहीं नहीं मैं चली जाऊँ। आप आराम कीजिए। आइए। भाई साहब मेरा लगेज देखा? नहीं तो। टैक्सी चाहिए साहब? बोलिए कहाँ जाना है? वरुण तकलीफ क्यों ली? पापा ने ड्राइवर को भेजा था ना? मैं तुम्हें सरप्राइज देना चाहती थी। क्या सरप्राइज? कोई और तुम्हें देखने से पहले आई वॉन्टेड टू सी यू। सरप्राइज की बच्ची, असली सरप्राइज तो मैं देने वाला हूँ, रेडी हो जाओ। सरप्राइज? क्या सरप्राइज है? वरु हेगे इदिया, निन्नन्ना बनारस नल्ली तुम्बा तुम्बा मिस मार दे। कनाडा? तुम रियली? वेट अ सेकंड कार शंकर, इट्स इनक्रेडिबल, वाओ। बोलो बोलो ना शंकर, और भी बोलो प्लीज। नीन याके इष्ट चेन्नागिदीया अंत ननगीग गोत्तायतु। याके याके? ಯಾಕಂದರೆ ನಿಮ್ಮ ಕನ್ನಡನೇ ಅಷ್ಟು ಚಂದ. ಅದು ನನ್ನ ಭಾಷೆ ಆಗಿರೋದ್ರಿಂದಲೇ ನಿನಗಷ್ಟು ಚೆನ್ನಾಗಿ ಕಾಣ್ತಿರೋದು. ಬಕ್ವಾಸ್. ಅಂದ್ರೆ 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 ತಲಹಾರ್ಟೆ ತಲಹಾರ್ಟೆ ತಲಹಾರ್ಟೆ. ವಾವ್, ನಾವಿಬ್ರು ಕನ್ನಡದಲ್ಲಿ ಮಾತಾಡ್ತಿದೀವ, ಅದೇ ಕಲ್ಪಿಟ್ಯೋ ನೀನು? ಏ ಇನ್ನೊಂದ್ಸಲ ನನ್ನ ವರು ವರು ಅನ್ನೋ. ವರಿ ವರಿ ಲೆಟ್ಸ್ ಗೋ. ಇಲ್ಲ ನನಗೆ ಏನೋ ಭಯ, ಮನೇಲಿ ನಿನ್ನ ಪೇರೆಂಟ್ಸ್ ಏನೋ ಮಹಾ ಪ್ಲಾನ್ ಮಾಡ್ತಿರೋ ಹಾಗಿದೆ, ಒಂದು ಕೆಡ್ಡ ಆಪರೇಷನ್ ನಡೀತಿರೋ ಹಾಗಿದೆ. ಕೆಡ್ಡ ಮತ್ಲಬ್? ಕೆಡ್ಡ ಅಂದ್ರೆ ಆನೆಗಳನ್ನ ಹಿಡಿಯಕ್ಕೆ ಅಂತ ಮಾಡೋ ಒಂದು ದೊಡ್ಡ ಗುಂಡಿ, ತಮಟೆ ಬಾರಿಸಿ ಆನೆಗಳನ್ನ ಆ ಕಡೆ ಓಡಿಸ್ತಾರೆ, ಡುಮ್ ಅಂತ ಆನೆ ಆ ಕೆಡ್ಡದಲ್ಲಿ ಬಿದ್ದು ಬಿಡುತ್ತೆ. ಸೊ ನಿನಗೂ ಅಂತ ಒಂದ್ ಕೆಡ್ಡ ರೆಡಿ ಆಗ್ತಿದೆ. ವಾಟ್ ಡು ಯು ಮೀನ್? ನಾ ಏನು ಆನೆನಾ? ಬಿದ್ಮೇಲ್ ತಾನೇ ಗೊತ್ತಾಗೋದು. ಹಾಯ್ ಮಾ. ಇತ್ನಿ ದೇರ್ ಲಗಾ ದಿ ಬೇಟಾ, ಕಬ್ ಸೇ ವೇಟ್ ಕರ್ ರಹಿ ಹೂ ತುಮ್ಹಾರಾ. ಸಿರ್ಫ ಪೈರ್ ಚುನೆ ಸೇ ಕಾಮ್ ನಹೀ ಚಲೇಗಾ, ಹಾತ್ ಸೇ ಜೋ ಮೈ ಕಹೂಂಗಿ ವಹಿ ಕರ್ನಾ ಹೈ ತುಮ್ಹೇ. ಆಖಿರ್ ಬಡಾ ಆದ್ಮಿ ಬನ್ನಾ ಹೈ ಯಾ ನಹೀ? ಅರೆ ಶಂಕರ್, ಕ್ಯಾ ಕಬ್ ಆಯ್ ಬೇಟೆ? ಅಭಿ ಆಯ್ ಪಪ್ಪಾ. ಕುಚ್ ನಹೀ ಮಾ ಜೀ. ಆಓ ಜೀತೇ ರಹೋ. ಅಚ್ಛೇ ತೋ ಹೋ? ಫೈನ್. ಯೇ अरे वरलक्ष्मी माँ जी, तुम्हारे घर से 10 बार फोन आ चुका है, तुम जरा जल्दी घर जाओ तो।
ओके माजी। चलो जल्दी जाओ। शंकर हाँ। माजी के लिए बनारसी साड़ी लाए हो कि नहीं? लाए हो। तो मैं साड़ी देख के ही जाऊंगी। अरे क्या बेकार की बातें कर रही हूँ, अभी तो आया है, उसे जरा रिलैक्स करने दो। ओके माजी, मैं चली। जाओ जाओ शंकर। हाँ। बाद में मिलेंगे वहीं पर। ओके बाय बाय अंकल। बाय माजी। लक्ष्मी माजी, ये तुमने माजी माजी क्यों लगा रखा है? बात सुनो, आज से सिर्फ मुझे आंटी कहना, आंटी समझी? ओके मां। हाँ? आंटी ठीक है। सुनो जी, ये लड़की तो माँ जी कह के बेटे को खा जाएगी। नहीं। तुम चुप रहो जी। मैंने कुछ कहा ही नहीं। हाँ ठीक है चलिए अंदर। बाय। कैसे हैं? अच्छे हैं। किसके हैं? वनमाला, वनमाला के हैं। वनमाला खिट्टा। हाँ हाँ, अपने सिंगल साहब की बेटी, बहुत ही अच्छी लड़की है वो। ये सिंगल साहब कौन है? मैं बोलूं? बोलिए। वो सिंगल साहब हमारे चीफ हैं। वो उन्हीं के मेहरबानी से हमारे V2 पायलट बन गया। तुम्हें भी उनसे मिलना पड़ेगा। नहीं, मैं किसी से नहीं मिलूंगा। अरे क्यों नहीं मिलना? बड़े लोग हैं वो, और वनमाला भी इंटीरियर डेकोरेटर है। ये सब उसी के आइडियाज हैं, क्यों जी? हाँ हाँ, उसी की आइडिया है, हमारी नहीं। माँ, जितना सिंपल रहो उतना अच्छा है। अब बकवास बंद करो और चुपचाप चलो हमारे साथ। So nice of you, Mr. आप इतने दूर से आए। And not just that, साथ में भाभी जी और अपने बेटे को भी लेके आए। बहुत तारीफ सुनी है आपकी। Mrs. Single, they make a good pair. हाँ प्रतिमा जी। I believe आपको पेंटिंग्स पसंद है। हाँ। Especially landscapes? Yeah. आइए देखते हैं। It's for you. Your landscapes are good. हाँ। Colors अच्छे हैं। Thank you. But I prefer real ones, you know. I mean the natural landscapes. बेटे, इनके फार्म हाउसेस हैं और एक हमको भी देने वाले हैं। है ना सिंगल साहब? Really, we are so grateful to you. Come on, Mrs. Rao. इसमें ऐसा उनकी क्या बात है? अब तो बात रिश्ते की हो रही है। रिश्ता? देखो शर्मा गई। शर्म तो आपको होनी चाहिए। Behave yourself, शंकर। सिंगल साहब को बुरा लगेगा। आइए बैठे ना। थैंक यू। बाय द वे मिस्टर सुंदरराव, आपका नाम बी सुंदरराव है? जी हाँ। सो व्हाट डज दिस बी स्टैंड फॉर? बी फॉर बंगाली। बंगाली? नहीं नहीं, ए बी सी डी बंगाली। ओ बंगाली। जी। ओके ओके। बंगाली? चुप रहिए जी, कुछ भी बोलते रहते हैं। अजी बंगाली कभी देखा है, कभी सुना है? बस बंगाली बंगाली लगा रखा है। बी फॉर बॉम्बे। अरे कुछ भी हो यार, हमें तो शंकर की जिंदगी यही दिल्ली में बनानी है। थैंक्स फॉर द कंसर्न एंड एक्सक्यूज मी, इट्स माय लाइफ, लेट मी मैनेज इट। मेरी जिंदगी मैं खुद बनाऊंगा। बेटा ये क्या कह रहे हो? आप चुप रहिए। एनीवे थैंक्स फॉर द इवनिंग, क्योंकि आज यहां मुझे पहली बार बंगाड़ी का पता चला। मैं उसी की तलाश में था। थैंक यू। वनमाला, मैं तुम्हारी इज्जत करता हूं। आई होप यू अंडरस्टैंड मी। सॉरी। अरे ये क्या हुआ? एंड ऑल द बेस्ट। ಹಾಗಾದ್ರೆ ಖುಷಿಯಾಗ ಕೆಡ್ಡದಲ್ಲಿ ಬಿದ್ಬಿಟ್ಟೆ ಅನ್ನು. ಐ ನ್ಯೂ ಇಟ್. ಆ ಕೆಡ್ಡ ಏನೋ ಬಹಳ ಚೆನ್ನಾಗಿತ್ತು ಅನ್ನು, ಕ್ವೈಟ್ ಟೆಂಪ್ಟಿಂಗ್ ಯುನೋ. ಹೋಗು ಹೋಗು. ಕನ್ನಡ ಕನ್ನಡ ಪ್ರೇಮ ಎಲ್ಲ ಬರೀ ಸುಳ್ಳು, ನಿನ್ಗ ಪಂಜಾಬಿ ಪರಾಠನೇ ಸರಿ. ಇಡ್ಲಿ ಮಜಾಕ್ ಮಾಡ್ದೆ ಕಣೆ. ಇಲ್ಲಿ ಬಾ ನೋಡು, ಬನಾರಸ್ ಇಂದ ನಿಂಗೋಸ್ಕರ ಏನ್ ತಂದಿದ್ದೀನಿ ನೋಡು. ಇದು ಸಾದಾ ಉಂಗುರ.
कमाल की अंगूठी। वाओ, सो नाइस। विस्मय द उंगर। नाश करके रख दिया इस लड़के ने। कितना अच्छा रिश्ता था। बोलता है मैं अपनी जिंदगी खुद बनाऊंगा। बड़ा आया अपनी जिंदगी बनाने वाला। अरे तुझे पता है ये घर, इनकी प्रमोशन, विट्ठू की पोस्टिंग सब सिंगल साहब की मेहरबानी है। तूने वॉकआउट करके हम सबकी बेइज्जती करवा दी है। बहुत पछताएगा तू, बहुत पछताएगा। माँ वो मुझे खरीद रहे थे। आई एम नॉट फॉर सेल। वाह बेटा वाह, बहुत खूब। तुझे इंजीनियर बनाया हमने और आज आंखें हमें ही दिखा रहे हो। देखा जी, देखो जरा इसको। अरे लगा के नहीं,
देख लेना, मैं इस रिश्ते को हाथ से हरगिज़ जाने नहीं दूंगी। वनमाला को मैं इस घर की बहू बना कर ही रहूंगी विट्ठू के लिए। हेलो विट्ठू। हेलो पापा। विट्ठू बेटे मैं। हेलो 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 मम्मी। हेलो बेटा विट्ठू। हाँ मम्मी। कैसे हो? बस ठीक, फाइन एंड फर्स्ट क्लास। अच्छा अच्छा, और सुनो कुछ पता है क्या हुआ? क्या हुआ? ए विट्ठू। हेलो भाई। अरे साहब। हां कुछ नहीं हुआ, एक बड़ा खड्डा था, मैं तो बच गया, अब तू बच के रहना, समझे? जी भाई, किसी की सुनता ही नहीं। क्या हुआ? कुछ नहीं। हाउ आर यू माय डियर डरपोक? आई एम फाइन, हाउ आर यू बिग ब्रदर? फाइन। बोलो, हवा में उड़ना कैसा लगता है? सुपर, तुम भी आ जाओ ना। कौन, मैं? हाँ? अरे मुझे तो जमीन पे चलना पसंद है। अच्छा बिट्टू। हाँ? फ्लाइट में कोई चक्कर वक्कर चला है क्या? अरे नहीं यार। सो सैड भाई। अच्छा वरलक्ष्मी कैसी है? वरलक्ष्मी ठीक है। हाँ? और सुन, मैंने वरलक्ष्मी की भाषा सीख ली। अच्छा भाषा सीख ली? हाँ मगने, ಕನ್ನಡ ಬರುತ್ತೇನೋ ನಿನಗೆ? ಕುಚ್ ಸಮಜೆ ನೈ ನೋ? ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತಿದ್ದೀನಿ, ಸುಮ್ನೆ ಕೇಳಿಸ್ಕೊಳ್ಳೋ ಬೇಕತೆ? ನೈ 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 ಕತ್ತೆ ಗುಡಿ ಯಾರ್ ಕಿಸ್ಸೆ ದಿಖಾ? ಹಲೋ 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 ದೇಖೋ, ಪೈಲಟ್ ಕಿ ಭೀ ಲೈನ್ ಕಟ್ ಗಯಿ। Are you upset? Shankara, Kannada dalli matadu. Matadu Shankara. Papa, abbi? Haudu. Neenu Kannada dalli matadta idre eshtu varshagalinda mucchi hodu ondu prapanchada bagilu teradaga antade. Matadu Shankara. Papa, naavu Kannadigara. ಯಾಕೆ ಇಷ್ಟು ದಿನ ಮುಚ್ಚಿಟ್ರೆ? ಅಲೆಮಾರಿಗಳಂತೆ ನಮ್ಮನ್ನ ಹಿಂದಿಯಲ್ಲಿ ಯಾಕೆ ಬೆಳೆಸಿದ್ರೆ? ನಾನು ಹುಟ್ಟಿದ್ದು ಮುಂಬೈನಲ್ಲಿ, ನಮ್ಮ ತಂದೆ ದತ್ತಾತ್ರೇಯ ಇರುವಂತ ಕನ್ನಡದವರು, ಕನ್ನಡಿಗರು, ಸಣ್ಣ ಪ್ರಾಯದಲ್ಲೇ ಊರು ಬಿಟ್ಟು ಹೋದವರು. ಹಾಗಾದ್ರೆ ಬಂಗಾಳಿ, ಬಂಗಾಡಿ ಕ್ಯಾ ಹೈ ಪಾಪಾ? ಬೇಟಾ, ಬಂಗಾಡಿ ಅನ್ನೋದು ಮನೆತನದ ಹೆಸರು, ಊರ ಹೆಸರು ನನಗೆ ಗೊತ್ತಿಲ್ಲ. ಉಟ್ಟು ಬಟ್ಟೆಯಲ್ಲಿ ಮನೆ ಬಿಟ್ಟು ಹೋದ್ರಂತೆ ನಮ್ಮಪ್ಪ, ಅದೇಗೋ ಮುಂಬೈ ಸೇರ್ಕೊಂಡ್ರಂತೆ. ಅಲ್ಲಿ ಅವ್ರು ಮಾಡದೇ ಇದ್ದ ಕೆಲಸ ಇರಲಿಲ್ಲ, ಟ್ರೈನ್ನಲ್ಲಿ ಚಾಕ್ಲೇಟ್ ಮಾರಿದ್ರು, ಪ್ಲಾಟ್ಫಾರ್ಮ್ಗಳಲ್ಲಿ ರಾತ್ರಿ ಕಳೆದ್ರು, ಗೇಟ್ ವೇ ಆಫ್ ಇಂಡಿಯಾ ಬಳಿ ಹೋಟ್ಲೊಂದರಲ್ಲಿ ಲೋಟ ತೊಳೆದ್ರು, ರೇಡಿಯೋ ರಿಪೇರಿ ಕಲಿತು ಹೋರಾಡಿ ಬದುಕನ್ನು ಕಟ್ಟಿದ್ರು, ನನ್ನ ಬೆಳೆಸಿದ್ರು. ತಿರುಗಿ ಅವರಿಗೆ ಊರಿಗೆ ಹೋಗಬೇಕು ಅಂತ ಅನಿಸ್ಲಿಲ್ವಾ? ಅನಿಸಿತ್ತೋ ಏನೋ, ಆದರೆ ಯಾವ ಊರು ತನ್ನನ್ನು ಓಡಿಸಿತ್ತೋ ಆ ಊರಿನ ಬಗ್ಗೆ ಅವರಿಗೆ ನಫರತ್ತಿತ್ತು. ಮೆಹನತ್ ಮಾಡೋರಿಗೆ ಮುಂಬಾಯಿಯೇ ತಾಯಿ ಅಂತಿದ್ರು. ನಿನ್ನಮ್ಮ ಮುಂಬೈಯವಳು, ನಾನವಳನ್ನು ಮದುವೆ ಆದ್ಮೇಲಂತೂ ಕನ್ನಡ ಅನ್ನೋದು ಮನೆಯಿಂದೇನು ಮನಸ್ಸಿಂದಲೇ ಹೊರಟೋಯ್ತು. ಒಂದ್ಸಲನಾದ್ರೂ ಊರಿಗೆ ಹೋಗಿ ನೋಡೋಣ ಅಂತ ನಿನಗೂ ಅನ್ಸಿಲ್ವಾ ಪಪ್ಪ? ಇಲ್ಲ, ಅಪ್ಪನಿಗೆ ಬೇಡವಾದ ಊರಿನ ಜೊತೆ ನಾನ್ಯಾಕೆ ಸಂಬಂಧ ಕಟ್ಕೊಳ್ಳಿ, ನನಗೇನು ಕೊಟ್ಟಿದೆ ಅದು ಅಂತ ಅನ್ನಿಸ್ತು. ಆದರೆ ಇವತ್ತಿಷ್ಟು ವರ್ಷಗಳ ನಂತರ ನಿನ್ನ ಬಾಯಲ್ಲಿ ನಮ್ಮ ಭಾಷೆ ಕೇಳಿದಾಗ ಮೈ ಜುಮ್ಮನ್. ಇಟ್ಸ್ ನಾಟ್ ಗೆಟ್ ಇಮೋಷನಲ್, ಲೈಫ್ ಲೈಕ್ ಶೋ ಮಸ್ಟ್ ಗೋ ಆನ್. ज्यादा मुड़ मुड़ के देखना भी अच्छा नहीं होता बेटे. पापा, ज्यादा नहीं, वन रिक्वेस्ट. इन मुदे नित्र नानु कन्नडदल्ले मातरबोदा? कर्नाटक कर्नाटक, ये क्या नाटक लगा रखा है? लोग टाई पहनकर इंटरव्यू की तैयारी कर रहे हैं और ये कर्नाटक हॉलिडे मनाने जा रहा है, कोई जरूरत नहीं है जाने की. माँ, सिर्फ एक हफ्ते की बात है, करियर की शुरुआत से पहले ये छोटा सा ब्रेक,
माइंड फ्रेश हो जाएगा, सीधा हमसे मिलके भी आऊंगा। ठीक ही तो है, इतने साल काशी में रहा, पढ़ाई पढ़ाई करके, आगे भी हार्ड वर्क है, घूमने दो चार दिन। हाँ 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 हाँ, दो चार दिन के लिए। तुम चुप रहो जी। देखो शंकर, जाना है तो बॉम्बे जाओ, वहाँ मामा जी के पास ठहरना, तुम्हारा दिल भी बहल जाएगा और करियर के लिए ऑप्शंस भी देख लेना। चलो मैं भी चलती हूँ तुम्हारे साथ। अनुभव से अनुभव। क्या? नहीं नहीं, अनुभव अनुभव, एक्सपीरियंस। ठीक है माँ, ठीक है, मैं बॉम्बे जाऊंगा, लेकिन आप बताना, मैं अकेला जाऊंगा राजधानी से। खुश? बदुकी दिया, बड़ा जीव हुए। आप क्या बड़बड़ लगा रखी है? ये बड़ा अच्छा है। मालूम है, मालूम है। थैंक यू पापा। ನನಗಷ್ಟೇ ಹೇಳ್ತಾ ಇದ್ದೀನಿ ಬರು, ನಾನು ಬಾಂಬೆಗೆ ಹೋಗ್ತಾ ಇಲ್ಲ, ಯಾಕೋ ಸೀತಾರಾಮನ ನೋಡಬೇಕು ಅನಿಸ್ತಾ ಇದೆ, ಅದಕ್ಕೆ ಮಂಗಳೂರಿಗೆ ಹೋಗ್ತಾ ಇದ್ದೀನಿ. ಈಗಾಗಲೇ ಅವನಿಗೆ ತಿಳಿಸಿದ್ದೀನಿ, ಒಂದು ವಾರ ಅವನ ಜೊತೆ ಇದ್ದು ಬರ್ತೀನಿ, ನೀ ಯಾರಿಗೂ ಹೇಳಬೇಡ. ಶಂಕರ್, ಎಲ್ಲಿ ಬೇಕಾದರೂ ಹೋಗು, ಲೇಕಿನ್ ಫಟಾಫಟ್ ಬಂದ್ಬಿಡು ಸಾಕು, ನಮ್ಮ ಕರಿಯರ್ ಶುರು ಮಾಡ್ಕೋಬೇಕು. ಇನ್ನೇ ನನ್ನ ಮೆಡಿಕಲ್ ಇಂಟರ್ನ್ಶಿಪ್ ಮುಗಿತಾ ಬಂತು, ನಿನ್ನ ಪಾಸ್ಪೋರ್ಟು ಬಂದ್ಬಿಡುತ್ತೆ. ಎನಿವೇ, ಎಂಜಾಯ್ ಯುವರ್ ಟ್ರಿಪ್. ಏನಿದು, ಟ್ರೈನಲ್ಲಿ ಸಿಗುತ್ತೆ ಅದಲ್ಲ? ಆದ್ರೆ ನಾನ್ ಮಾಡಿದ್ದು ಇಡ್ಲಿ ಸಿಗಲ್ವಲ್ಲ. ಎವ್ರಿಬಡಿಸ್ ಲುಕಿಂಗ್ ಅಟ್ ಅಸ್. ನಾನೇನ್ ಸ್ಕೂಲ್ ಪಿಕ್ನಿಕ್ ಹೋಗ್ತಾ ಇದ್ದೀನಿ, ಲಂಚ್ ಬಾಕ್ಸ್ ಕೊಡಕ್ಕೆ? ಲಂಚ್ ಅಲ್ಲ, ಲಂಚ ಅನ್ಕೋ. ಲಂಚ ಲಂಚ ಕ್ಯೂ? ಅರೆ ಬುದ್ಧು, ಇದನ್ ತಿನ್ನೋ ತನಕನಾದ್ರೂ ನನ್ ನೆನಪಾಗ್ಲಿ ಅಂತ. ಅರೆ ಪಗ್ಲಿ, ನನ್ ಮನ್ಸಲ್ಲಿ ನೀ ಯಾವಾಗ್ಲೂ ಇರ್ತೀಯ. ಅಂಗೂಠಿ ಕಕ್ಕಮ್ಮ. ಬರು, ಟೇಕ್ ಕೇರ್ ಆಫ್ ದಿಸ್ ಅಂಗೂಠಿ. ಹಾಯ್ ಸೀತು. ಹಾಯ್, ವೆಲ್ಕಮ್ ಟು ಕರ್ನಾಟಕ, ವೆಲ್ಕಮ್ ಟು ಮುದ್ರಾಡಿ. ಥ್ಯಾಂಕ್ ಯು. ಕ್ಯಾ ಹೈ ಸಬ್? ಓ, ಕನ್ನಡ ಕಲ್ತಿದ್ ಬರೀ ವರಲಕ್ಷ್ಮಿ ಹತ್ರ ಮಾತಾಡ್ಲಿಕ್ಕ, ನಮ್ ಜೊತೆ ಮಾತಾಡ್ಲಿಕ್ಕಲ್ವಾ? ಓಕೆ, ಏನಿದಲ್ಲ ಸಂತೆ ಇದು. ಸಂತೆ? ಹಾ, ಹಾಗಂದ್ರೆ ಬಜಾರ್. ವಾರಕ್ಕೊಂದ್ಸಲ ಈಗ ಸಂತೆ ನಡೆಯತ್ತೆ. ಏನ್ ತಂದ್ಯಾಡಪ್ಪ? ಇದೆಲ್ಲ ಡೆಲ್ಲಿ ಸಿಗಲ್ಲ, ಚೆನ್ನಾಗ್ ಹಾಕ್ಸ್ಕೊಂಡ್ ತಿನ್ಬಿಡು. ಪ್ರವಾಸ ದಾಯಾಸ ಎಲ್ಲ ಇಳಿದೋಗತ್ತೆ, ಅನ್ನದ ಜೊತೆ ಬಸಳೆ ಸೊಪ್ಪಿನ ಸಾಂಬಾರು ರುಚಿ ರುಚಿ ಆಗಿರುತ್ತೆ. ಪಾಪ, ಯಾಕೆ ಒತ್ತಾಯ ಮಾಡ್ತೀಯಾ? ಅವನ್ಗೇನ್ ಇಷ್ಟವಾದ ತಿನ್ಲಿ. ಇಟ್ಸ್ ವಂಡರ್ಫುಲ್. ನಾನು ಸೀತಾರಾಮ್ ರೂಮ್ಮೇಟ್ ಆಗಿದ್ದಾಗ್ಲೇ ನಿಮ್ಮ ಕೈ ರುಚಿ ಗೊತ್ತು. ಅವನ್ ಜೊತೆ ಕಳಿಸ್ತಾ ಇದ್ದ ಕುರುಕ್ ತಿಂಡಿ, ಅದಿರಸ, ಜೋನಿ ಬೆಲ್ಲ, ಆಮೇಲೆ ಓ ಪಾನ್ಸೆ ಬನಾ. ಓಕೆ, ಪತ್ರೊಡೆ. ಹಾ, ಪತ್ರೊಡ. ಪತ್ರೊಡೆಯಾ? ಹಾ, ಇದನ್ನೆಲ್ಲ ನಾನೇ ಮುಗಿಸ್ತಾ ಇದ್ದೆ. ಗಡದ್ದಾಗ ಊಟ ಮಾಡಿ, ಹೊಟ್ಟೆಗೇನಾದ್ರೂ ಆದ್ರೆ ಔಷಧಿ ನಾನ್ ಕೊಡ್ತೇನೆ, ಇದು ಆಯುರ್ವೇದ ಪಂಡಿತರು ಮರೆ. ನಮ್ ಮಾವ ಔಷಧಿ ಬೇರುಗಳನ್ನ ಹುಡ್ಕೊಂಡು ಕಾಲ್ನಡಿಗೆಯಲ್ಲಿ ಬೆಟ್ಟಗಾಡುಗಳನ್ನೆಲ್ಲ ಸುತ್ತಾ ಇದ್ರಂತೆ. ಆಗುಂಬೆ, ಬಂಗಾಡಿ, ಚಾರ್ಮಾಡಿ. ನೀರು ಕುಡ್ಸ. ಅದು ಏನು, ಬಂಗಾಡಿ? ಹಾ, ಬಂಗಾಡಿ. ಬಂಗಾಡಿ ಅದು ಜಾಗನ? ಹಾ, ಅಲ್ಲಿ ನನ್ನ ಸಂಬಂಧಿಕರು ಇದ್ರಂತೆ, ನಾನ್ ಚಿಕ್ಕವಳಿದ್ದಾಗ ಓಡಾಡಿದ ನೆನಪು. ಈಗೋಳಿ, ಆ ಬಂಗಾಳಿ ಎಲ್ಲಿ ಬಂತು? ಬಂಟ್ವಾಳ. ಅರೆ ಫಡ್ಚ, ಮುದ್ರಾಡಿನೇ ಇಲ್ವಲ್ಲೋ? ಹಾ, ನಾವಿರೋದು ಎಲ್ಲಿ ಹಾಗಾದ್ರೆ? ಅಂಕಲ್, ನಾವು ಇರೋದು
ಮುದ್ರಾಡಿ ಇದೇ ತಾನೆ? ಇಲ್ಲಿ ಯಾಕಿಲ್ಲ? ಗೆಟ್ಲು ಗೆಟ್ಲು ಗುಳುಮ್ ಮಾಡ್ಬಿಟ್ಟಿದೆ. ಪಂಗಾಡಿ ತೋರಿಸಿ ಪಾ. ಅಜಯಕಾರು ಸೋಮೇಶ್ವರ ಆಗುಂಬೆ ಆಗುಂಬೆ ಇದೆ ನೋಡಿ, ಒಂದ್ ಚೂರು ಹಾಳಾಗಿಲ್ಲ. ಘಟ್ಟ ಘಾಟ್ ಅಲ್ವಾ, ಹತ್ತತ್ ಕಷ್ಟ ಅಂತ ಗೆದ್ಲು ಹಾಗೆ ಬಿಟ್ಟಿರ್ಬೇಕು. ಹುಡುಗಿ ಬೇಗ ಬಂಗಾಡಿ ಪ್ಲೀಸ್. ದಟ್ಟ ಕಾಡು, ದೊಡ್ಡ ದೊಡ್ಡ ಜಲಪಾತಗಳು, ಇಲ್ಲೇ ಇಲ್ಲೇ ನೇತ್ರಾವತಿ ಸೆರಗಿನಲ್ಲೇ ಇದೆ ಬಂಗಾಡಿ. ಸೀತಾರಾಮ್, ಈ ನೆಲದಲ್ಲೇ ಎನರ್ಜಿ ಇದೆ, ಈ ಹಬೆಯಲ್ಲಿ ಏನು ಇದೆ? ಫಸ್ಟ್ ಟೈಮ್ ನನ್ನ ಲೈಫ್ನಲ್ಲಿ ಉಸಿರು ಆಡ್ತಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಶಂಕರ, ಸಿಟಿಯಿಂದ ಬಂದವ್ರಿಗೆ ಹೂವು ಹಸಿರು ಗಾಳಿ ಪರ್ವತ ಎಲ್ಲ ಎರಡು ದಿವಸ ಚಂದ, ಒಂಥರ ಟೂರಿಸ್ಟ್ ಅಟ್ರಾಕ್ಷನ್ ಇದ್ದಾಗೆ. ಒಂದು ವಾರ ಆದಮೇಲೆ ಎಲ್ಲ ಟುಸ್ ಆಗತ್ತೆ, ಸ್ಲೋ ಮೋಷನಲ್ಲಿ ಇದೆ ಅನ್ಸತ್ತೆ, ಬೋರ್ ಅನ್ಸತ್ತೆ. ಸುಸ್ತಾಯ್ತಪ್ಪ, ಬಂಗಾಡಿ ಇದೇನ್ ಗೊತ್ತಾಯ್ತಲ್ಲ, ಮತ್ತೆಂತ ಬೇಕು ನಿಂಗೆ? ಸಾಕು ಬರ, ವಾಪಸ್ ಹೋಗೋಣ. ಏ, ಇಷ್ಟು ಸಮೀಪ ಬಂದು ನೋಡ್ದಿದ್ರೆ ಹೆಂಗೆ? ಓ ಆಯ್ತಪ್ಪ. ಮದನೆ ಕೇಳಿ ನಿನ್ನ ಸದನಕ್ಕೆ ಬಂದಿಹೇನೋ, ನಿನ್ನ ಮನದ ಸದನದಿ ನಿಂತು. ಅಲ್ಲ, ದಿಲ್ಲಿನೇ ಎಲ್ಲಾರ ರಕ್ತನೂ ಹೀರುತ್ತಂತೆ, ಅಂಥದ್ರಲ್ಲಿ ದಿಲ್ಲಿಯವರಾದ ನಿಮ್ಮ ರಕ್ತ ಹೀರ್ತದಲ್ಲ ಈ ದರಿದ್ರ ಜಿಗಣೆ, ಇದಕ್ಕೆಷ್ಟು ಧೈರ್ಯ ಅಂತ. ಸಿದ್ದು, ಇದು ಬಂಗಾಡಿನ ಅಂತ ಇನ್ನೊಂದ್ಸಲ ಕೇಳು. ಹೇಳ್ತಿದ್ದಾರೆ, ಇನ್ನೊಂದ್ಸತಿ ಹೇಳ್ಬಿಡಿ, ಇದು ಬಂಗಾಡಿ ಅಂತಾನೆ ಇವನಿಗೆ. ನಮ್ ಪುಣ್ಯ ನಿಮ್ ಮನೆ ಸಿಕ್ಕಿದ್ದು, ಇಲ್ಲಾಂದ್ರೆ ಈ ನಡುರಾತ್ರಿ ಎಲ್ಲೆಲ್ಲಿ ಬೇಕಾಗಿತ್ತು ಬಂಗಾಡಿ ಹುಡ್ಕೊಂಡು. ಹೌದು ಮರಯ್ಯ, ಇದು ಬಂಗಾಡಿನೇ. ಹಾ, ಆದ್ರೆ ನನಗೂ ಬುದ್ಧಿ ಬಂದಾಗಿಂದ ಇಲ್ಲಿಂದ ಯಾರೂ ಬೊಂಬಾಯಿಗೆ ಹೋದ ಹಾಗೆ ಇಲ್ಲವಲ್ಲ. ನಿಮ್ಮ ಅಜ್ಜನ ಹೆಸರು ದತ್ತಾತ್ರೇಯ ಅಂದ್ರೆ ಅಲ್ಲ? ದತ್ತಣ್ಣ ಅಂತ ಕರಿತಾ ಇದ್ರಂತೆ. ಆದ್ರೆ ಆ ಕಾಲಕ್ಕೆ ಸಂದೂರು ಈಗ ಯಾರು ಇಲ್ವಲ್ಲ. ಮತನೆ ಕೇಳಲ ನೀರ. ಹಾ, ನಮ್ ಶಾನುಭೋಗರ ಮನೇಲಿ ಒಂದು ಅಜ್ಜಿ ಉಂಟು, ಅವರನ್ನ ಕೇಳಿದ್ರೆ ಗೊತ್ತಾಗುತ್ತಾ? ಖಂಡಿತ ಮರೇರೆ, ನಡೀರಿ. ಈಗಲೇ ಏನಂತ ಗಡಿ ಬಿಡಿ, ಅವಸರ ಯಾಕೆ? ದಣದು ಬಂದಿದ್ದೀರಿ, ಇವತ್ತು ಆರಾಮಾಗಿರಿ, ನಾಳೆ ಮುಂಜಾನೆ ಹೋದ್ರಾಯ್ತು. ನೋಡಿ, ನಮ್ಮ ಮನೇಲಿ ಫ್ಯಾನು ಗೀನು ಒಂದೂ ಇಲ್ಲ, ನಿಮಗೆ ಸ್ವಲ್ಪ ತೊಂದರೆ ಆಗ್ಬಹುದು. ಏನೇ ಎಲೆ ಹಾಕದ್ಯಾ? ಹಾಕಿ ಆಯ್ತು, ಊಟಕ್ಕೆ ಬನ್ನಿ. ನೋಡಿ, ನೀವು ಈ ಊರಿಗೆ ಹೊಸಬ್ರು, ಕಾಯಿ ಸಾರಿಸಿರ ನೀರೇ ಕುಡೀರಿ. ಹೊಸಬ್ರು ಸರಿ, ಆದ್ರೆ ಹಳಬರು ಹುಚ್ಚು, ಯಾವಾಗ್ಲೂ ಮೂಲಾನೆ ಹುಡುಕ್ತಾ ಇರ್ತಾನೆ, ಒಂಥರ ಮೂಲ ವ್ಯಾಧಿ. ಮಸಾಕರ ಜೋಕ್ ಮಾಡ್ತಿದ್ದಾನೆ. ಬೇಗ ಬನ್ನಿ, ಬೇಗ ಬನ್ನಿ. ಭೂಮಿ ಬಾನು
ಅಪರೂಪ ಬಿ ಪ್ರತಿರೂಪ ಪ್ರತಿ ಜೀವದಲ್ಲೂ ಆಲಾಪ ಓಹೋಹೋ ಏನಂದ ಆನಂದವೋ ಏನಿದ್ದೆ ನಿದ್ದೆನು ಚಿತ್ತಾರ ಭೂಮಿ ಬಾನು ಅಪರೂಪ ಬಿ ಪ್ರತಿರೂಪ ಪ್ರತಿ ಜೀವದಲ್ಲೂ ಆಲಾಪ ಓಹೋಹೋ ಏನಂದ ಆನಂದವೋ ರೆ ನಾನ ಧಿಕ್ಕಣ ಧಿಕ್ಕಣ ದೆರೆ ನಾ ಎಲೆಗಳ ಮೇಲೆ ರವಿ ಕಿರಣದ ನರ್ತನ ಹಕ್ಕಿಗಳ ಗಾಯನ ಎಲ್ಲವೂ ವಿನೂತನ ಇಂಥ ಪುಣ್ಯ ಮಣ್ಣಿನಲ್ಲಿ ಹುಟ್ಟುವುದೇ ಪಾವನ ಪತ್ರ ಪುಷ್ಪ ಸಿಂಚನ ಚಿತ್ತ ಚಂದ ಚೇತನ ಇವಿ ಹಂಗಾಮ ನೋಟ ಸಂಭ್ರಮ ಇಕ್ಕೆಲ್ಲ ಶೂನ್ಯ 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 ನನ್ನ ದೇವರು ನಿನ್ನ ತವರು ನನ್ನಂಥ ಧನ್ಯ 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 ನೀನಂಥ ಮಮತಾಮಯಿ ಎನ್ನಿದ್ದೆನ್ನಿದ್ದೇನು ಚಿತ್ತಾರ ಭೂಮಿ ಪಾನು ಅಪರೂಪ ಬಿ ಪ್ರತಿರೂಪ ಪ್ರತಿ ಜೀವದಲ್ಲೂ ಆಲಾಪ ಓಹೋಹೋ ಏನಂದ ಆನಂದವೋ ಎಲ್ಲೆಲ್ಲೂ ಚಿಗುರಿದೆಯಲ್ಲ ಹೇಳೆಗರು ಅಂಬಾಯನು ಓಡೋಡಿ ಬರುತ್ತಿರೋ ಹಾಗೆ ಸಿಂಗಾರದ ಈ ಮಡಿಲಿಗೆ ನಾ ನೋಡಿ ಬಂದೆನು ಹೀಗೆ ಕಡ ಸೇರಿಸಿತು ಈ ಸೆಳೆತ ಅದಕ್ಕಾಗಿ ಸಡಗರ ದುಡಿತ ಹಸಿರೆ ಉಸಿರಾದ ಈ ಜೀವಕ್ಕೆ ಎನ್ನಿದ್ದೆನ್ನಿದ್ದೇನು ಚಿತ್ತಾರ ಭೂಮಿ ಬಾನು ಅಪರೂಪ ಬಿ ಪ್ರತಿರೂಪ ಪ್ರತಿ ಜೀವದಲ್ಲೂ ಆಲಾಪ ಓಹೋಹೋ ಏನಂದ ಆನಂದವೋ ನಾನು ಇಲ್ಲಿ ದಾರಿನೇ ಇಲ್ಲ ತಪ್ಪೋದೇನ್ ಬಂತು ಹೋಯ್ ಎಲ್ಲಿಂದ ಹುಡ್ಕೋದು ಮಾರಾರೆ ಶಂಕು ಅಜ್ಜಿ ನೋಡ್ಬೇಕು ಅಂತ ಹೇಳಿದ್ರು ಬೆಳಗ್ಗೆ ಬೆಳಗ್ಗೆ ನಾಪತ್ತೆ ಆಗಿದ್ದೀರಿ ಇಲ್ಲ ಅದು ಶಾನ್ಬಕ್ರ ಮನೆಗೆ ಹೋಗೋದ್ ಬೇಡವಾ ಬನ್ನಿ ಬನ್ನಿ ಬೇಗ ಮಾರಯ್ಯ ಇನ್ನು ಎರಡೂವರೆ ಮೈಲಿ ಇದೆಯಂತೆ ಹೇಳದ್ನಲ್ಲ ಭಾರಿ ಚುರುಕು ಈ ಶಾನ್ಬಕ್ರಿಗೂ ಅವನಿಗೂ ಏನ್ ಸಂಬಂಧನೋ ಏನೋ ಅವಳೇ ಅಂತ ಅವನನ್ನು ಬೆಳೆಸಿದ್ದು ಅದಕ್ಕೆ ಅವಳನ್ನು ಮನೇಲಿ ಇಟ್ಕೊಂಡಿದ್ದಾನೆ ಕಟ್ಟಿ ಜೀವ ಈ ಇಳಿ ವಯಸ್ಸಲ್ಲೂ ತನ್ನ ಕೆಲಸ ತಾನೇ ಮಾಡಿಕೊಂಡು ಶಾಂತಮ್ಮ
ಶಾನ್ ಮಗು ನೆನ್ನೆ ಬೆಳ್ತೆ ಬಿಡಿ ಕೂತರೆ ಇನ್ನೂ ಬರ್ಲಿಲ್ವಾ? ಯಾವಾಗ ಬರ್ತಾರೆ? ಗೊತ್ತಿಲ್ಲ ಹೇಳ್ ಚಿತ್ತಣ್ಣ, ಒಂದೆರಡು ದಿವಸ ಕೆಲಸ ಅಂತ ಹೇಳಿದ್ರು, ಬರಬಹುದು. ನೀವು ಕೂತ್ಕೊಳ್ಳಿ, ಬನ್ನಿ ಕೂತ್ಕೊಳ್ಳಿ. ಶಾನ್ ಮಗರು ಬಿಡಿ, ಯಾರೋ ಹೇಳಿರ್ತಾರೆ ಅಡಿಕೆ ಧಾರಣೆ ನಾಳೆ ಹೆಚ್ಚಾಗುತ್ತೆ ಅಂತ. ಇವ್ರು ಅಲ್ಲೇ ಇದ್ದು ಹೆದರ್ಕೋಬೇಡಿ, ಜಮ್ಮ ಅಂತ ಜೋರಾಗಿ ಬಂದ್ಬಿಡಿ. ಹಲೋ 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 ಹಲೋ, ಥ್ಯಾಂಕ್ ಯು. ಏನೇ ಅದು, ಯಾರೋ ಬಂದ ಹಾಗಿದೆ. ಹೊರಗೆ ಯಾಕೆ ನಿಂತಿದ್ದೀರೋ, ಬಂದ್ರೋ ಒಳಗೆ? ಶಾಂತ, ಇವ್ರಿಗೆ ಏನಾರು ಕುಡಿಯೋ. ದತ್ತಣ್ಣ, ಎಲ್ಲಿದ್ಯೋ ಇಷ್ಟು ದಿನ? ಸ್ವಾಮಿಗೆ ಆರತಿ, ಭೂಮಿಗೆ ಕೀರುತಿ, ಸಿಂಗಾರ ತೆನೆ ತೆನೆ ಎಲ್ಲ ಬಂಗಾರ ಕಣಗಣವು, ಭಂಡಾರ ತುರುಕೊಲೆ ತುಂಬಿ ಭೂದೇವಿ ಸಿರಿವರವು, ಸುಗ್ಗಿ ಹರಳಿತು ಮನೆ ಮನೆ ನಗುವಿನ ತೆನೆ ತೆನೆ ಕೊನೆ ಕೊನೆ ನಮಿಸುವೆ ಮಂದಾರ ಲಕ್ಷ್ಮಿಯ ಪಾದಕ್ಕೆ, ಓ ಭೂಮಿಗೆ ಸಿಂಗಾರ ತೆನೆ ತೆನೆ ಎಲ್ಲ ಬಂಗಾರ ಕಣಕಣವು, ಭಂಡಾರ ತುಳುಕೊಲಿ ತುಂಬಿ ಭೂದೇವಿ ಸಿರಿವರವು. ಮುದ್ದಿನ ತಂಗಿಯ ಪುಳ್ಳಗೆ ಚೆಂದೋ, ತೆಂಗಿನ ಸಿರಿ ಚೆಂದೋ, ಕೆಳಗೆ
ಚಂದೋ ಅವನ ಖುಷಿ ಚಂದೋ ಸಜ್ಜನ ಸಂಗ ಹಂಗೆ ನೆರಳು ರಂಗವನಿ ಚಂದೋ ಮನಸ್ಸಿನ ಸೂತ್ರವು ಕೈಯೊಳಗೆತ್ತರ ಜೀವನ ಬಲು ಚಂದೋ ಎಂದು ಮುಳುಗುದು ಚಂದೋ ಸ್ವಂತ ನೆಲ ಚಂದೋ ಎಲ್ಲರೊಳು ಬೆರೆವಾಸೆ ಚಂದೋನಾರಿದೆ ಸಿಂಗಾರ ತೆನೆತೆನೆ ಎಲ್ಲ ಬಂಗಾರ ಕಣಗಳವು ಭಂಡಾರ ತುಳುಕಲಿ ತುಂಬಿ ಭೂದೇವಿ ಸಿರಿವರವು ಸಿಂಗಾರ ತೆನೆತೆನೆ ಎಲ್ಲ ಬಂಗಾರ ಕಣಗಳವು ಭಂಡಾರ ತುಳುಕಲಿ ತುಂಬಿ ಭೂದೇವಿ ಸಿರಿವರವು ಕೇಳಿ ಸ್ವಲ್ಪ, ಈ ಸುಗ್ಗಿ ದಿವಸ ನಿಮಗೆಲ್ಲ ಒಂದು ಸಂತೋಷದ ಸುದ್ದಿ. ನನ್ನ ತಂಗಿ ಮಗ ದತ್ತಾತ್ರೇಯ ಹಾಗೂ ನನ್ನ ಮುದ್ದಿನ ಮಗಳು ಸರೋಜಾ ಇವರಿಬ್ಬರ ವಿವಾಹ ಮಾಡಬೇಕು ಅಂತಿದ್ದೇನೆ. ಮದುವೆ ಸಿದ್ಧತೆ ಮುಂದಿನ ವಾರದಿಂದ. ಯಾಕೋ ಇಳಿಸಿಬಿಟ್ಟೆ, ಭಾವಿ ಹೆಂಡತಿ ಅಂದ ತಕ್ಷಣ ಭಾರವಾಗ್ಬಿಟ್ಲು. ಇದೆಂತ ಮಾತಾಡ್ತಿದ್ದೀರ ಅಣ್ಣ? ತಪ್ಪು ಇದು ಸರು, ನನ್ನ ತಂಗಿ ಇದ್ದಾಗೆ ಈ ಕೈಗಳಿಂದ ಅವಳನ್ನ ಎತ್ತಿ ಬೆಳೆಸಿದ್ದೇನೆ, ತುತ್ತುಣಿಸಿದ್ದೇನೆ. ಈಗ ಅವಳನ್ನ ಮದುವೆ ಆಗೋದ್ರೆ ಅಕ್ಷಮೆಯ ಮಾವಯ್ಯ, ಅಪರಾಧ. ನನಗೆ ತಪ್ಪು ಸರಿ ಹೇಳುವಷ್ಟು ದೊಡ್ಡ ಜನ ಆಗ್ಬಿಟ್ಟಿಯ ನೀನು? ಖಂಡಿತ ಇಲ್ಲ ಮಾವಯ್ಯ, ಖಂಡಿತ ಇಲ್ಲ. ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿನ ಕಳ್ಕೊಂಡವ್ರು ನಾವು. ಪ್ಲೇಗ್ ಅವರಿಬ್ರು ಬಲಿಯಾದಾಗ ಈ ದೊಡ್ಡ ಖಾಲಿ ಮನೇಲಿ ನಮ್ಮ ಅಳು ಕೇಳೋರು ಯಾರೂ ಇರ್ಲಿಲ್ಲ. ಆಗ ಬಂದು ನಮ್ ಸಾಕ್ತವ್ರು ನೀವು. ನನ್ ಮದುವೆನೂ ನೀವೇ ಮಾಡ್ಸಿದ್ರಿ. ಇರುಣ ದೊಡ್ಡದು ಮಾವಯ್ಯ, ಇರುಣ ದೊಡ್ಡದು. ಎಷ್ಟು ದ ಬೆಳೆದ ಕೂಡಲೇ ಎಲ್ಲ ಮರ್ತ್ಬಿಟ್ನ ಅವನು. ಹೋಗಿ ಹೇಳ ಅವನಿಗೆ. ಇಲ್ಲ, ಏನೇನು ಮರ್ತಿಲ್ಲ, ಆದ್ರೆ ಇದನ್ನ ನೆಪ ಮಾಡಿಕೊಂಡು ಆ ಚಿಕ್ಕವಳ್ನ ನನ್ನ ಕೊರಳಿಗೆ ಕಟ್ಟ ಕೊರ್ಟಿದಿರಲ್ಲ, ಅದು ಸರಿಯಲ್ಲ ಅಂದೆ. ಆ ಋಣ ತೀರಿಸೋ ಜವಾಬ್ದಾರಿ ನಿನಗಿದ್ರೆ ನಾನ್ ಹೇಳಿದ ಹಾಗೆ ಕೇಳ್ಕೊಂಡು ಹಸೆಮಣೆ ಏರು ಬಾ. ನಾನ್ ಹೇಳದ್ಮೇಲೆ ಮುಗೀತು. ಇಲ್ಲ ಮಗು, ಮನ್ಸಲ್ ಬತ್ ಹೋಗಿದ್ದ ಆ ಕಾಲದ ನದಿ ನೀರಪ್ಪ ಇದು. ಹರಿಲಿ ಬಿಡು, ಹರಿಲಿ ಬಿಡು. ನೋಡು ಬಾಯಿಲಿ, ಅದೇ ಅದೇ ನಮ್ಮ ಬಂಗಾಡಿ ಬೆಟ್ಟ. ಅಲ್ಲೇ ಇತ್ತು ನಮ್ಮನೆ, ದೊಡ್ಡ ಮನೆ. ಈ ಜೀವಕ್ಕಿರೋದು ಒಂದೇ ಹಮ್ಲಾ ಮಗು, ಮತ್ತೆ
ಆ ಬಂಗಾಡಿ ಮನೆ ಮೊದಲು ಹಾಗಾಗಬೇಕು, ಅಲ್ಲಿ ಒಲೆ ಉರಿಬೇಕು, ಮನೆ ತುಂಬಾ ಜನ ಇರಬೇಕು, ಮತ್ತೆ ನಾನು ಅಲ್ಲಿಗೆ ಹೋಗ್ಬೇಕು. ಈಗ ನೀ ಬಂದಿದೀಯಲ್ಲ, ಮನೆ ಕಟ್ಟೋ ಮಗು. ಅಜ್ಜಿ ಇಲ್ಲ ಇರಕ್ ಬಂದಿಲ್ಲ, ಅವನು ಸುಮ್ನೆ ತಿರ್ಗಾಡ್ಕೊಂಡು ಹೋಗಕ್ ಬಂದಿದಾನೆ. ದಿಲ್ಲಿಲಿ ಎಷ್ಟು ದೊಡ್ಡ ಇಂಜಿನಿಯರ್ ಅವನು, ಇವತ್ತೆ ಹೊರಟ ಊರಿಗೆ ತಿರುಗಿ ವಾಪಸ್ಸು ಅಲ್ಲ. ಹಾಗೂ ಬಂದಿದಾರಲ್ಲ, ನೋಡ್ಕೊಂಡು ಹೋಗ್ತಾರೆ ಬಿಡಿ. ಪಾಪ ಅಜ್ಜಿಗೂ ತುಂಬಾ ಆಸೆ. ಬನ್ನಿ ದತ್ತಪ್ಪಣ್ಣ, ಬನ್ನಿ ಜಾಗ ತೋರಿಸ್ತೀನಿ ಬನ್ನಿ. ಹೋಗು. ಇದೆ ಬಂಗಾಡಿ ಬೆಟ್ಟ, ಇದ್ರ ತಪ್ಪಲಲ್ಲೇ ನೇತ್ರಾವತಿ ನದಿ ಇರೋದು. ಅದನ್ನೇ ನಿನ್ನೆ ನೀವು ದಾಟಿಕೊಂಡು ಬಂದದ್ದು. ಅದರ ಆಚೆ ಮುದ್ರಾಡಿ ಬೆಳೆತಂಗಡಿ ಅಲ್ಲ. ಓ, ಈ ನದಿ ದಾಟಿದ್ರೇನೆ ನಿಮ್ಗೆ ಬೇರೆ ಜಾಗದ ಸಂಪರ್ಕ. ಮಳೆಗಾಲದಲ್ಲಿ ನದಿಯನ್ನು ದಾಟುವುದಂತೂ ಇರಲಿ, ಹೊಳೆಯ ನೀರನ್ನು ಮುಟ್ಟಲು ಆಗುವುದಿಲ್ಲ, ಅಷ್ಟೊಂದು ರಭಸ. ತತ್ತಣ್ಣ ನಿಮ್ಮ ತಮ್ಮನನ್ನು ಯಾಕೆ ಕರೆದುಕೊಂಡು ಬರಲಿಲ್ಲ? ಬಿಟ್ಟುನ, ಅವನ್ಗೆ ಎಲ್ಲಿ ಪುರ್ಸತ್ತಿದೆ, ಅವನು ಪೈಲಟ್. ಹಾಗಂದ್ರೆ ವಿಮಾನ ಇದೆಯಲ್ಲ, ಅದನ್ನ ಹಾರಿಸ್ತಾನೆ. ದತ್ತಪ್ಪಣ್ಣ ಈಗ ನಾವು ಹೋಗ್ತಾ ಇದ್ದೇವಲ್ಲ, ಆ ನೆಲ ಎಲ್ಲ ನಿಮ್ಮದೇ. ಇದೇ ಇದೇ ಜಾಗ ನಿಮ್ಮ ಪೂರ್ವಿಕರು ವಾಸ ಮಾಡ್ತಾ ಇದ್ದೇನೆಲ್ಲ. ನಾನು ನೋಡ್ತಾ ನೋಡ್ತಾ ಇದ್ದಾಗ್ಲೆ ಎಲ್ಲ ಎಲ್ಲ ಪಾಳ್ಬಿದ್ದೋಯ್ತು. ಅಯ್ಯೋ ಶಂಕರ, ಇದನ್ನೆಲ್ಲ ನೋಡ್ತಾ ಕೂತ್ಕೊಂಡ್ರೆ ಹೊತ್ತಾಗತ್ತೋ? ಅದೇನೋ, ಬೇಗ ನೋಡ್ಕೊಂಬಾ, ನಾ ಮುಂದೆ ಹೋಗಿ ಹೊರಡೋ ವ್ಯವಸ್ಥೆ ಮಾಡಿರ್ತೀನಿ. ಬನ್ನಿ ದತ್ತಣ್ಣ ಬನ್ನಿ. ಮನಸ್ಸು ಮಾಡಿದ್ದಣ್ಣ, ಮನೆ ಕಟ್ಟಿ ಮತ್ತೊಲೆ ಉರಿಸಿ. ನಮಸ್ಕಾರ. ತಾವೇನು ದತ್ತಣ್ಣನ ಅಪರಾವತಾರ? ನಾನಿಲ್ದಾಗ ಮನೆಗೆ ಬಂದಿದ್ರಂತೆ. ಸಂತೋಷ, ನೀವು ಒಮ್ಮೆ ಡೆಲ್ಲಿಗೆ ಹೋದರೆ ಮತ್ತೆ ಬರುವ ಜನ ಅಲ್ಲ, ಅದಕ್ಕೆ ನೋಡೇ ಬಿಡುವ ಅಂತ ಬಂದೆ. ಈಗೊಳ್ಳಿ ನಮ್ಮ ತೋಟದ ಅಡಿಕೆ, ಡೆಲ್ಲಿಗೆ ಹೋದಾಗ ಇಲ್ಲಿ ನೆನಪಿಗೆ ಅಲ್ಲೇ ಹಾಕೊಳ್ಳಿ ಆಯ್ತಾ? ಬಿಗ್ ಬ್ರದರ್ ಕೆ ಬಚ್ಚೆ, ಬಿಗ್ ಬ್ರದರ್ ಬಿಗ್ ಬ್ರದರ್ ಕೇಳಕ್ಕೆ ಮುಜೆ ಓವರ್ಟೇಕ್ ಕರ್ ದಿಯಾ? ವೋ ಕೈಸೆ ವೋ ಕೈಸೆ, ಮುಜ್ಸೆ ಪೆಹ್ಲೆ ಕಾಮ್ ಪೆ ಲಗೆ, ಪೈಲಟ್ ಬನ್ ಗಯೇ ಔರ್ ಅಬ್ ಮುಜ್ಸೆ ಪೆಹ್ಲೆ ಶಾದಿ ಕರ್ನೆ ಚಲಾ ಹೈ. ಬಡೆ ಭಾಯಿ ಕೋ ಓವರ್ಟೇಕ್ ಕರ್ತೆ ಹುಯೇ ಶರಮ್ ನಹೀ ಹೈ? ಬಿಗ್ ಬ್ರದರ್ ಯೆ ಸಬ್ ತೋ ಮಮ್ಮಿ ಬಾಬಾ ಕಾ ಡಿಸಿಷನ್ ಥಾ. ಯು ನೋ ಮೀ, ಮೈ ಜ್ಯಾದಾ ಸೋಚ್ತಾ ನಹೀ ಹೂ, ಐ ಜಸ್ಟ್ ಫಾಲೋ ದಿ ಆರ್ಡರ್ಸ್. ಠೀಕ್ ಹೈ, ಸುನೋ ಮಮ್ಮಿ ಕೆ ಆರ್ಡರ್ ಸುನ್ನೆ ಸೇ ಬೆಹತರ್ ಹೈ ಅಬ್ ಅಪ್ನಿ ಬೀವಿ ಕೆ ಆರ್ಡರ್ ಸುನ್ ಲೋ. ಮಜಾಕ್ ಮತ್ ಕರೋ ಯಾರ್, ಆಪ್ಕೆ ವಜಹ ಸೇ ಮೈ ಫಸ್ ಗಯಾ. ಆಗು ಮಗನೆ, ಮದುವೆನ ಆದ್ಮೇಲೆ ಗೊತ್ತಾಗುತ್ತೆ. ವಿಮಾನ ಅಲ್ಲ, ಸೈಕಲ್ ಸೈಕಲ್ ಹೊಡಿಬೇಕಾಗುತ್ತೆ. ಎಕ್ಸ್ಕ್ಯೂಸ್ ಮೀ, ತುಮಾರಾ ಯೆ ಕೋಡ್ ಲ್ಯಾಂಗ್ವೇಜ್, ತುಮಾರಾ ಯೆ ಲವ್ ಸೀಕ್ರೆಟ್ ಕನ್ನಡ ಲ್ಯಾಂಗ್ವೇಜ್, ವರಲಕ್ಷ್ಮಿಗೆ ಸಾಮ್ನೆ ಚಲೇಗಾ, ಮೇರೆ ಸಾಮ್ನೆ ನಹೀ, ಅಂಡರ್ಸ್ಟ್ಯಾಂಡ್? ಅರೆ ಬಿಟ್ಟು, ಏ ಕನ್ನಡ ಸಿರ್ಫ್ ಮೇರಾ ಕೋಡ್ ಲ್ಯಾಂಗ್ವೇಜ್ ನೀ ಯಾರ್, ಹಮ್ ಸಬ್ಕಾ ಲವ್ ಲ್ಯಾಂಗ್ವೇಜ್. ನಾವು ಕನ್ನಡದವ್ರು ಬಿಟ್ಟು, ವಿ ಆರ್ ಫ್ರಮ್ ಬಂಗಾಳಿ, ಹಮ್ ಕರ್ನಾಟಕ ಸೇ. ಕ್ಯಾ ಸಚ್ಚೆ ಬಿಟ್ಟು, ಸೀತಾರಾಮ್ ಕೆ ಸಾಥ್ ಬಂಗಾಳಿ ಘೂಮ್ ಕೆ ಆ ರಹಾ ಹೂ. ಗಾಡಿ ಬಂಗಾಳಿ ಹಮಾರಾ ಗಾಂವ್ ಹೈ, ಆ ವಿಲೇಜ್, ಹಾಂ ವಹಾ ಹಮಾರಾ ಜಮೀನ್ ಹೈ, ಪುರಾನಾ ಘರ್ ಹೈ, ಘರ್ ಹಾಂ, ಔರ್ ಹಮಾರಿ ಪ್ಯಾರಿ ಅಜ್ಜಿ ಹೈ. ಅಜ್ಜಿ ಅಜ್ಜಿ ದಾದಿ ಮಾ, ದಾದಿ ಮಾ ಹಾಂ, ಅಜ್ಜಿ ಹಮಾರಿ ವಿಲೇಜ್ ಅಜ್ಜಿ ಹೈ, ದಾದಿ ಮಾ ಹಮಾರಿ ವಿಲೇಜ್ ದಾದಿ ಮಾ ಹೈ, ಬಂಗಾಳಿ ಹಮಾರಾ ಗಾಂವ್ ಹೈ. ಕುಲ್ಲಾ ದಿ ಬಹಾ
चाय रखी आयो ना चावा राती आयो ना खुल गए कुमला गोरी मन पायो ना भैया अरे कहाँ हो यार आई एम हियर बताइए कैसा लग रहा हूँ फर्स्ट क्लास एक दूसरा सूट भी है वो दिखाता हूँ या बिटो पापा अज्जी ನಿಮ್ ತಂದೆ ಖಾಸ ತಂಗಿ ಎಷ್ಟೋ ವರ್ಷಗಳಿಂದ ನಮ್ಮ ಹಾದಿ ಕಾಯ್ತಿದ್ದಾಳೆ ನೋಡಬೇಕು ಅಂತ ಆಸೆ ಪಡ್ತಿದ್ದಾಳೆ ಅಜ್ಜಿನ ಅಜ್ಜಿ ಬಜ್ಜಿ ಕುಚ್ ನೀ ಹಲೋ ಹಲೋ ಅಯ್ಯ ಅಯ್ಯ ಸುನೋ ಗಾಂವ್ ಸೆ ಕೋಯಿ ನಹೀಂ ಆಯೇಗಾ ಯಹಾಂ ಸಮಝೇ ಶಾದಿ ಮೇ ಬಡೆ ಬಡೆ ಲೋಗ್ ಶಾಮಿಲ್ ಹೋ ರಹೇ ಹೈ ಔರ್ ಯಹಾಂ ಪೆ ಬಂಗಾಡಿ ವಂಗಾಡಿ ಕಾ ನಾಮ್ ನಹೀಂ ಲೇಗಾ ಕೋಯಿ ತುಮ್ ದೋನೋ ಕೋ ಸಮಝಾ ರಹೀ ಹೂಂ ಸಮಝೇ ಹಾಂ ಮಾ ಜಿ ಹಾಯ್ ಮಾ ಯೇ ದೇಖೋ ಮಾ ಪಾಪಾ ಪ್ಲೀಸ್ ಲಿಸನ್ ಟು ಮೀ ಶಂಕರ ನೀನು ಹೇಳೋದನ್ನೆಲ್ಲ ನಾನು ಯಾವತ್ತೂ ಕಳ್ಕೊಂಡ್ಬಿಟ್ಟಿದ್ದೀನಿ ನಾನು ಹಿಂತಿರುಗಿ ನೋಡಲಾರದಷ್ಟು ಮುಂದೆ ಬಂದಿದ್ದೀನಿ ಯಾರಿಗೆ ಗೊತ್ತು ನಾನು ಹಿಂತಿರುಗಿ ನೋಡಿದ್ರೂ ನನಗೇನು ಕಾಣಿಸದೆ ಹೋಗಬಹುದು ಎಲ್ಲ ನಿಮ್ಮೊಳಗೆ ಇದೆ ಪಪ್ಪ ಹೇಗಾದರೂ ಮನಸ್ಸು ಮಾಡಿ ಅಜ್ಜನ ಕರ್ಕೊಂಡ್ಬರೋಣ ಎಲ್ಲ ಹೊಸದಾಗುತ್ತೆ ತುಂಬಾ ದಣದಿದ್ದೀನಿ ನಾನು ಶಂಕರ ಈಗ ಎಲ್ಲವನ್ನೂ ಮತ್ತೆ ಹೊಸದಾಗಿ ಎದುರಿಸೋ ಶಕ್ತಿ ನನ್ನಲ್ಲಿಲ್ಲ ಏನಿದ್ರೂ ನೀವು ಅಣ್ಣ ತಮ್ಮಂದ್ರು ಮಾಡಿ ಓಕೆ ಪಪ್ಪ ಮದುವೆ ಆದ್ಮೇಲೆ ಎಲ್ಲರೂ ಅಲ್ಲೇ ಹೋಗೋಣವಾ ಅಜ್ಜಿ ಆಶೀರ್ವಾದ ಪಡೆಯೋಣವಾ ಇಲ್ಲಿಯ ಪರಿಸ್ಥಿತಿ ನಿನಗೆ ಗೊತ್ತೇ ಇದೆ ಶಂಕರ ಪ್ಲೀಸ್ ಹಠ ಮಾಡಬೇಡ ರಗಳೆ ಇಲ್ಲದೆ ಬಿಟ್ಟು ಮದುವೆ ಆಗಿ ಹೋಗಲಿ ಪ್ಲೀಸ್ ಡೋಂಟ್ ಸ್ಪಾಯಿಲ್ ದ ಶೋ ನಾವು ಡ್ಯಾನ್ಸ್ ಮಾಡೋಣ ಪ್ಲೀಸ್ ಬರು ಬೇಡ ಓ ಓಕೆ ನಿನಗೆ ತಲೆ ಕೆಟ್ಟಿದೆ ಏನೋ ಚೇಂಜ್ ಅಂತ ಒಂದು ವಾರದ ಮಾತಿಗೆ ಹೋದೆ ಬಂಗಾಡಿ ನೋಡಿದೆ ಗುಡ್ಡ ಬೆಟ್ಟ ನದಿ ನೋಡಿ ಖುಷಿ ಪಟ್ಟು ಬಂದೆ ಸರಿ ಈಗ ಅಲ್ಲೇ ಹೋಗಿರ್ತೀನಿ ಅಂದ್ರೆ ಇಟ್ ಇಸ್ ಜಸ್ಟ್ ನಾನ್ ಸೆನ್ಸ್ ಏನೋ ಬೆಟ್ಟ ಗುಡ್ಡ ನೋಡಕ್ಕಲ್ಲ ಪಾಪ ನಮ್ ಭೂಮಿ ಪಾಳ್ ಬಿದ್ದಿದೆ ಅಲ್ಲಿ ನಮ್ಗ ಕಾಯ್ತಾ ಇದೆ ಅದನ್ನ ನೋಡ್ಕೊಳಕ್ ಹೋಗ್ತಾ ಇದ್ದೀನಿ ನಾನು ಬೇಟೆ ಇಟ್ಸ್ ಅ ಡಿಫ್ರೆಂಟ್ ವರ್ಲ್ಡ್ ನಿನಗದರ ಕಲ್ಪನೆನೂ ಇಲ್ಲ ನಾನು ಹಗಲು ಕನಸು ಕಾಣ್ತಾ ಇಲ್ಲ ಪೂರ್ತಿ ವಿಚಾರ ಮಾಡಿ ಈ ನಿರ್ಧಾರ ತಗೊಂಡಿದ್ದೀನಿ ಮೂಲದ ತುಡಿತ ಎಲ್ಲ ನಾನು ತಿಳ್ಕೊಳ್ಬಲ್ಲೆ ಶಂಕರ್ ಆದ್ರೆ ಹಾಗಂತ ನದಿ ತನ್ನ ದಿಕ್ಕನ್ನೇ ಉಲ್ಟಾ ಮಾಡಿ ಮೂಲದ ಕಡೆ ಹೋಗೋದಿಲ್ಲ ನಾವು ಹಾಗೆ ಮೂಲದ ಜೊತೆ ನಂಟಿಟ್ಕೊಂಡೆ ಮುಂದೆ ಮುಂದೆ ಕರಿಬೇಕು ನಂಟು ಎಲ್ಲಿ ಇಟ್ಕೊಂಡಿದೀವಿ ಅದನ್ನ ನಾವು ಅದೆಷ್ಟೋ ವರ್ಷಗಳಿಂದ ನಮ್ದೊಂದು ಸುಳಿಗ ಕಾದ್ಕೋತಿರೋ ಆ ಅಜ್ಜಿನ ನೋಡ್ಬೇಕಂತೂ ಅನಿಸ್ತಾ ಇಲ್ಲ ನಿಮ್ಗೆ ಹಜಾರೋ ಕಿಲೋಮೀಟರ್ ದೂರ್ ಕಿ ಅಜ್ಜಿ ತುಮೇ ಚಾಹಿಯೇ ಹಮ್ ನಹೀ ಮೊಹಬ್ಬತ್ ಕೋ ಕಿಲೋಮೀಟರ್ ಸೆ ಮಾಪನ ಹೈ ಜಾತಮ್ಮ ಓಕೆ ಲೆಟ್ಸ್ ಅಸ್ಯೂಮ್ ಯು ಗೋ ದೇರ್ ಅಸ್ಯೂಮ್ ನಹೀ I'm going there. जाओ, अज्जी के पास ही जाओ। होगो। Decide मार बिटी दियलवा। नीने होगो। वरु, वरु, बंगाड़ी बेटा, नन येने हेतु गोता। अल्लिंतु निन्ने ने नंस कुंडे। नोडू, नोडू, अल्लिंदा निन्गोस कर येन तंदे। इदु, नाने कोटी लंच बॉक्स। होस देन बंतु? अरे, देखो तो सही। वाले येने देन तो नोडू। ಮಣ್ಣು ಬಂಗಾಡಿ ಮಣ್ಣು ಪಾಳು ಬಿತ್ತ ನಮ್ಮ ಮನೆ ಒಲೆಯ ಮಣ್ಣು ಬರು ನಾವು ಮತ್ತೆ ಆ ಮನೆ ಕಟ್ಟೋಣ ಆ ಒಲೆನ ಮತ್ತೆ ಉರಿಸೋಣ ಆ ಭೂಮಿಯ ಕನಸನ್ನ ಮತ್ತೆ ಚಿಗರಿಸೋಣ ಹಾಗಾದ್ರೆ ನಾನು ಕಂಡ ಕನಸು ನಮ್ಮಿಬ್ಬರ ಬಾಳಿನ ಕನಸು ಅದಕ್ಕೆ ಅರ್ಥನೇ ಇಲ್ವಾ ಬರು ಪ್ಲೀಸ್ ನನ್ನನ್ನ ಒಂದು ಒಂದು ಮಾತು ಕೇಳಬೇಕು ಅಂತ ಅನ್ನಿಸ್ಲೇ ಇಲ್ವಾ ನಿನಗೆ ಬರು ಬರು ಆ ಅಜ್ಜಿ ಕಣ್ಣುಗಳು ನೋಡಬೇಕಾಗಿತ್ತು ನೀನು ಅದರಲ್ಲಿ ಏನೋ ಒಂದು ಮೆಚ್ಚಿತ್ತು ಯಾಚನೆ ಇತ್ತು ನನಗಾಗಿ ಒಂದು ಹೊಸ ಗುರಿ ಇತ್ತು
ಆ ಗುರಿ ಕಡೆ ನನ್ನನ್ನು ಒಯ್ಯೋ ದಾರಿನ ನಿನ್ ಕಡೆ ನೋಡಕ್ ಬಯಸ್ತೀನಿ ನಾನು. ಐ ನೋ ಶಂಕರ್, ಅದಕ್ಕೆ ಅಲ್ಲಿಂದ ಈ ಮಣ್ಣಿನ ಸಿಂಧೂರ ತಂದಿದ್ಯಾ. ಐ ಟ್ರೆಷರ್ ದಿಸ್. ಆದ್ರೆ ಶಂಕರ್, ಈ ಮಣ್ಣು ಹಣೆಯಿಂದ ನನ್ನ ಕಣ್ಣಿಗೆ ಬೀಳ್ಬಾರ್ದಲ್ವಾ? ನಿನ್ನ ಗುರಿ ನನ್ನ ದಾರಿನ ತಪ್ಪಿಸ್ಬಾರ್ದಲ್ವಾ? ಮಾತು ಸಾಕುವರು, ನಿನ್ ಮನಸ್ಸನ್ನ ಕೇಳು. ಇನ್ನೂ ವೇಳೆ ಇದೆ. ಮಂಗಳವಾರ ಸಂಜೆ 5:30 ಟ್ರೈನ್. ನಾನು ಹೋಗ್ತಾ ಇದ್ದೇನೆ. ನೋ, ನೀನು ಹೋಗ್ತಾ ಇಲ್ಲ. ನಿನ್ ಬಂಗಾಡಿಗೆ ಹೋಗ್ತಾ ಇಲ್ಲ. ನೀನು ಹೋದೆ ಅಂದ್ರೆ ನನ್ನ ಬದುಕಿನಿಂದಲೇ ಹೊರಟು ಹೋದಾಗೆ. ಐ ಆಮ್ ವೆರಿ ಕ್ಲಿಯರ್ ಅಬೌಟ್ ದಿಸ್. ನಾನು ಬಂಗಾಡಿಗೆ ಹೋಗ್ತಾ ಇದ್ದೀನಿ. ನಿನ್ ಬೆಸ್ಟ್ ವಿಶಸ್ ತಗೊಂಡು ನನ್ನ ಯಾತ್ರೆ ಆರಂಭಿಸ್ತೇನೆ. ಸೆಂಡ್ ಆಫ್ ಕೊಡೋಕೆ ನೀ ಖಂಡಿತ ಸ್ಟೇಷನ್ ಬಂದೇ ಬರ್ತೀಯ. ಇಟ್ಸ್ ಟೂ ಹಾರ್ಷ್. ಇದು ನಮ್ಮ ಇಡೀ ಬದುಕಿನ ಪ್ರಶ್ನೆ ಶಂಕರ್. ಟ್ರಸ್ಟ್ ಮೀ, ಅದು ನಮ್ ದಾರಿ ಅಲ್ಲ. ವಿ ಶುಡ್ ಗೋ ಅಬ್ರಾಡ್. ಮನ್ಸ್ ಬದಲಾಯಿಸು ಪ್ಲೀಸ್. ಬರು, ನೀ ಖಂಡಿತ ಬಂದೇ ಬರ್ತೀಯ. ನನ್ನ ಕೈ ಹಿಡಿದು ಸೆಂಡ್ ಆಫ್ ಕೊಟ್ಟು ಮುಂದೆ ಕಳಿಸ್ತೀಯ. ಸೊ ಮಂಗಳವಾರ 5:30 ಶಾಪ್. ಸಿ ಯು ವಿತ್ ಫ್ರೆಶ್ ಇಡ್ಲೀಸ್ ಇನ್ ದ ಸೇಮ್ ಬಾಕ್ಸ್. ಶಂಕರ್, ನಾನು ಬರಲ್ಲ. ಐ ವಾಂಟ್ ಸೀ ಯು. ನೋ, ಯು ವಿಲ್. ಬಂಗಾಳಿ ದತ್ತಾತ್ರೇಯರ ಜಮೀನನ್ನು ಅದರ ಉತ್ತರಾಧಿಕಾರಿ ಹೆಸರಿಗೆ ವರ್ಗಾಯಿಸೋದಿದೆ. ಅದಕ್ಕೆ ನಿಮ್ಮಿಂದ ಒಂದು ಕ್ಲಿಯರೆನ್ಸ್ ಸರ್ಟಿಫಿಕೇಟು ಹಾಗೂ ಉತಾರು ಪತ್ರ ಕೇಳಿ ಬರೆದು ಒಂದು ವಾರ ಆಯ್ತು. ಸುಮ್ಮನೆ ಇದಿರಲ್ಲ ಸಾಹೇಬ್ರೆ. ಅದು ಅದ್ರ ಉತ್ತರಾಧಿಕಾರಿ ಅದನ್ನ ನೋಡ್ಕೊಳಕ್ ಬರ್ತಾ ಇದ್ದಾನೆ. ಮೊದಲು ಉತಾರು ಪತ್ರ ಕಳಿಸಿ. ಯಾವ ನಾನು ಉತ್ತರಾಧಿಕಾರಿ ಬಂದು ನೋಡ್ಕೊಳ್ಳೋನು? ಅಲ್ಲಿಯ ಶಾನುಭೋಗ ನಾನು. ನನ್ನಲ್ಲಿ ಹೇಳದೆ ಕೇಳದೆ ನಿಮ್ಮ ಹತ್ರ ಹೇಗೆ ಬಂದ ಅವನು? ನಾನಂತ ಅಷ್ಟು ಸಲೀಸ? ಭೂಮಿಗೆ ಸಂಬಂಧಪಟ್ಟ ಅಜ್ಜಿ ನಮ್ಮನೆಯಲ್ಲ ಇರೋದು. ನನ್ನ ಉಸ್ತುವಾರಲ್ಲಿ ಎಲ್ಲ ಉಂಟು. ಶಾನುಭೋಗ್ರೆ, ನನಗೆ ರೈಲ್ ಬಿಡ್ತಿದ್ದೀರಲ್ರಿ,
ಅದು ಕೊಂಕಣ ರೈಲು ನೋಡ್ಕೊಳ್ಳೋರು ಯಾರು ಇಲ್ಲದೆ ಪಾಳು ಬಿದ್ದಿದೆ ಆ ಜಮೀನು ಆ ಅಜ್ಜಿ ನಿಮ್ಮ ಮನೆಯಲ್ಲಿದ್ದಾಳೆ ಅಂತ ಮಾತ್ರಕ್ಕೆ ಅದು ನಿಮ್ದಾಗ್ಬಿಡುತ್ತಾ ಸಾಹೇಬ್ರೆ ಸ್ವಲ್ಪ ಮಾತಾಡ್ಬೋದಲ್ಲ ಇಲ್ಲಿ ಇಲ್ಲಿ ಇಲ್ಲೇನ್ರಿ ಬಂತಿಲ್ಲಿ ದಿಲ್ಲಿ ದಿಲ್ಲಿ ನಮ್ಮನ್ನ ಒಳ ಕಳಿಸ್ಬಿಡ್ತೀರ ಅಷ್ಟೇ ಅದನ್ನ ಮನೆ ಕಳಿಸಿ ಮೊದಲು ಉದಾರ ಪತ್ರ ಕಳಿಸಿ ಹೋಗಿ ಚಲೋ ಬಂಗಾಡಿ ಕಮಾನ್ ಕಮಾನ್ ಸಿತಾರಾಮ್ ಬೇಗ ಬೇಗ ಕಮಾನ್ ಮ್ಯಾನ್ ಓ ನಮಸ್ಕಾರ ಶಾನುಭೋಗ್ರೆ ಪರವಾಗಿಲ್ಲ ನಾನು ಇಲ್ಲಿಯೇ ಶಾನುಭೋಗ ಅಂತ ಗೊತ್ತುಂಟು ನಿನಗೆ ನೀನು ಮುದ್ರಾಡಿ ಪಂಡಿತರ ಮಗ ತಾನೆ ಹೌದು ಇವನಿಗೆ ಬಿಡು ಗ್ರಹಾಚಾರ ಸರಿಯಾಗಿಲ್ಲ ಅಂದುಕೊಳ್ಳುವ ನಿನಗೆ ಬೇರೆ ಕೆಲಸ ಇಲ್ಲವೋ ಸದ್ಯಕ್ಕಂತೂ ಬೇರೆ ಕೆಲಸ ಇಲ್ಲ ಶಾನುಭೋಗ್ರೆ ಇವನ ಅಪ್ಪನ ಹೆಸರೇನಂತೆ ಅವನೇನ್ ಕೇಳ್ತೀರ ನನ್ನನ್ನು ಕೇಳಿ ಬಂಗಾಡಿ ಸುಂದರ ರಾವ್ ವಾರ ವಾಹ್ ಜಬರ್ದಸ್ತ್ ಆಗಿದೆ ಬಂಗಾಡಿನ ಹೆಸರಲ್ಲಿಟ್ಕೊಳ್ಳೋ ಸುಲಭ ಆದ್ರೆ ಬಂಗಾಡಿಲೇ ಬಂದಿರೋದು ಅಷ್ಟು ಸುಲಭ ಅಲ್ಲ ಎಷ್ಟು ದಿನ ಈ ಟ್ರಿಪ್ಪು ಹುಷಾರು ಮಲೇರಿಯಾ ಗಿಲೇರಿಯಾ ಆದಿತ್ತು ಡಾಕ್ಟರ್ ಗಿಕ್ಟ್ರಿ ಇಲ್ಲ ಇಲ್ಲಿ ನಡ್ಕ ಶುರುವಾಯ್ತು ಪಡ್ಚ ಅಲ್ಲ ಏನ್ ಕಡಿಲಿಕ್ಕೆ ಬಂದಿದ್ರ ಇಲ್ಲಿ ಏನೇನ್ ಕಡಿಯಕ್ಕಾಗುತ್ತೋ ಎಲ್ಲ ಕಡದೆ ಬಿಡೋಣ ಅಂತ ನಾಲ್ಗೆ ಚುರುಕಾಗಿದೆ ಹೇಳಿ ಕೇಳಿ ದಿಲ್ಲಿ ನಾಲ್ಗೆ ಅಲ್ವಾ ನಿನ್ನ ದಿಲ್ಲಿ ದರ್ಬಾರ್ ಇಲ್ಲಿ ನಡೆಯೋದಿಲ್ಲ ಎರಡು ದಿನ ಇದ್ದು ನಿಮ್ಮ ಅಪ್ಪನ ಸಂಪಾದನೆಯನ್ನ ಹಾಳ ಮಾಡಿ ಹೋಗ್ತೀಯ ಅಷ್ಟೇ ಬಂದ ಚಲೋಂತೆ ನೋಡಿ ಸಾರಾ ಕಾಣದೆ ಬಿದ್ದ ಬಂಜರು ಭೂಮಿ ಅದು ಅಲ್ಲಿ ಪ್ರತಿಫಲ ಸಿಗ್ಲಿಕ್ಕೆ ತುಂಬಾ ಕಾಯ್ಬೇಕು ತಾಳ್ಮೆ ಬೇಕು ತಾಳ್ಮೆ ಆ ನೆಲದ ತಾಳ್ಮೆ ಇದ್ರು ಅಜ್ಜಿ ತಾಳ್ಮೆ ಇದ್ರು ನಂದ್ ಯಾವ ಲೆಕ್ಕ ಹೇಳಿದ್ದಾರೆ ಕಣ್ಮುಚ್ಚಿ ದುಡಿತೀನಿ ಕಣ್ ತೆರೆದ್ ಕಾಯ್ತೀನಿ ನೀನೇನೋ ಕಾಯ್ತೀಯಪ್ಪ ಆದ್ರೆ ಆ ಶಾನುಭೋಗ ಸುಮ್ಮನೆ ಕಾಯ್ತಾ ಕೂತಿರ್ತಾನ ನೀನ್ ಅವ್ರ ವಿರೋಧ ಕಟ್ಕೊಂಡು ಇಲ್ಲಿರೋದು ಅಂದ್ರೆ ಚಿಂತೆ ಬೇಡ ಹೇಳಿದ್ದಾರೆ ನಾ ಖಂಡಿತ ನಿಮ್ಮನೇಲಿ ಇರುದಿಲ್ಲ ಅದು ಹಾಗಲ್ಲ ಮಗ ಭಯ ಬಿಡಿಮ್ಮ ನಿಮ್ಗೆ ಯಾವ ಇಕ್ಕಟ್ಟು ತರೋದಿಲ್ಲ ನಾನು ನಿಮ್ಮ ಆಶೀರ್ವಾದ ಹೊಂದಿದ್ರೆ ಸಾಕು ಮಿಕ್ಕದೆಲ್ಲ ನಾನು ನೋಡ್ಕೋತೀನಿ ಇನ್ ಸೀತದ ಗ್ಯಾರಂಟಿ ಇಲ್ಲ ನಾಳೆ ಮಂಗಳೂರಿನಲ್ಲೋ ಮಣಿಪಾಲ್ನಲ್ಲೋ ನೌಕರಿ ಸಿಕ್ತರೆ ಹೊರಟೋಗ್ತಾರೆ ನಾನ್ ಮಾತ್ರ ಎಲ್ಲದಕ್ಕೂ ಸಿದ್ಧವಾಗಿ ಬಂದಿದ್ದೀನಿ ನೀನ್ ಸಿದ್ಧನಾಗಿದ್ರೆ ಆಗ್ಲಿಲ್ಲ ಮಾರಾಯ ಬರೀ ವಿಲ್ ಪವರ್ ಇಂದ ಏನು ನಡೆಯಲ್ಲ ಅದಕ್ಕೊಂದು ಸಪೋರ್ಟ್ ಸಿಸ್ಟಮ್ ಬೇಕು ಆಳುಗಳನ್ನೆಲ್ಲಿ ತರ್ತೀಯ ಇರೋ ತನಕ ದುಡಿತೀವಿ ದತ್ತಣ್ಣ ಮುತ್ತಯ್ಯ ಶಾನುಭೋಗರನ್ನ ಎದುರಾಕೋತೇನಪ್ಪ ಸಾವನ್ರೆ ಎದುರಾಕೊಂಡು 80 ವರ್ಷ ಬದುಕಿದ್ದೀನಿ ಇದ್ಯಾವ ಲೆಕ್ಕ ನಡೀರೋ ಇವತ್ತಿಂದನೇ ಕೆಲಸ ಶುರು ಮಾಡೋಣ ಮುತ್ತಯ್ಯ ಇವತ್ತಿಂದನ್ನ ಈಗ್ಲೇ ಈ ಕ್ಷಣನೇ ಮೊದ್ಲೊಲೆ ಆಮೇಲೆ ಮನೆ ಹೇ ನಡೀರೋ ಅದೇ ಬಂತು ಡಿಡಿ ಡಿಡಿ ಗದ್ದೆ ಉಳೋದು ಒಂದೇ ದಿನಕ್ಕೆ 3 ಎಕರೆಯಷ್ಟು ಉತ್ತಾಯ್ತು ಓಹೋ ಟ್ರಿಲ್ಲರ್ ಇಷ್ಟೇ ಅಲ್ಲ ಶಾನುಭೋಗ್ರೆ ಹೊಳೆಗೆ ಸೇತುವೆ ಕಟ್ತಾ ಇದಾರೆ ಸೇತುವೆ ಕಟ್ತಾನ ಇವನಪ್ಪನ ಹೊಳೆ ಮತ್ ಇವರಪ್ಪಂದ ಅದ್ ಯಾಕ ಕಟ್ತಾನೆ ನಾನು ಈಗಲೇ ಬೆಳ್ತಗಡೆ ಆಫೀಸ್ಗೆ ಹೋಗಿ ಹೇಳ್ತಾನೆ ನಮ್ಮೂರ ಹೊಳೆಗೆ ಸೇತುವೆ ಕಟ್ಲಿಕ್ಕೆ ಇವನ್ ಯಾರು ಮಣ್ಣು ಮುಕ್ಕಿಸ್ತಾನೆ ದೇವಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ ಕೂತ್ಕೊಳ್ಳಿ ನಿನ್ನೆ ಯಾಕೆ ಬರ್ಲಿಲ್ಲ ಸರಸ್ವತಿ ನಮ್ ಕಾಳಿ ಕರಿ ಹಾಕಿತ್ತು ನಿನಗೆಂತದೆ ಕೆಲಸ ಅಲ್ಲಿ ಕೂತ್ಕೋ ಗಣೇಶ ಒಂದು ವಾರದಿಂದ ನಾಪತ್ತೆ ಏನ್ ಕಥೆ ನಮ್ಮ ಅಪ್ಪನ ಮದುವೆ ಇತ್ತು ಕೂತ್ಕೋ ಪುಣ್ಯ ಅಪ್ಪ ಕರು ಹಾಕ್ದ ಅಂತ ಹೇಳಿಲ್ವಲ್ಲ ಸುಳ್ಳು ಹೇಳೋದನ್ನ ನಿಮ್ ಹತ್ರ ಕಲಿಬೇಕು
ನನಗೆಲ್ಲಾ ಗೊತ್ತು, ನದಿಗೆ ಸಂಕ ಕಟ್ತಾ ಇದ್ದಾರಲ್ಲ ಅದನ್ನ ನೋಡ್ಲಿಕ್ಕೆ ಹೋಗ್ತಿದ್ದೀರಿ ಎಲ್ರು. ಹೇಗಿದೆ ಸೇತುವೆ? ಚೆನ್ನಾಗಿದೆ. ಎಷ್ಟಾಗಿದೆ? ಇಷ್ಟಾಗಿದೆ. ಸಂಕ ಕಟ್ಟಿರೋರು ಯಾರ್ ಹೇಳು? ಶಂಕರಣ್ಣ. ಶಂಕರಣ್ಣ, ಸರಿ ಹೇಳು. ಶಂಕರಣ್ಣ. ತಾಳು. ಶಂಕರ, ಇದು ಸರಿ. ಶಂಕರ, ಇದು ತಪ್ಪು. ನನ್ನ ಕರ್ಕೊಂಡು ಹೋಗ್ತೀರೇನ್ರೋ ಸಂಕದ ಹತ್ರ? ಆಫ್ ಕೋರ್ಸ್ ಶ್ರೀಮತಿ. ಕನ್ನಡ ಅಕ್ಷರ ಬರೆಯೋದನ್ನ ಕಳಿಸ್ತೀರಾ ಮೇಡಮ್? ಕಲಿಯೋಣ ಕನ್ನಡವೇ ದಿಶಕ್ತಿ ಕನ್ನಡವೇ ಚೈತನ್ಯ. ಹೃದಯ ಎಂಬ ಬಂದ ಮಾತೆ ಮಕರಂದ. ನುಡಿಗೂ ನಡೆಗೂ ಸಂಬಂಧ, ರೀತಿ ನೀತಿ ನಿತ್ಯ ಶ್ರೀಗಂಧ. ಕಲಿಯೋಣ ಕನ್ನಡವೇ ದಿಶಕ್ತಿ ಕನ್ನಡವೇ ಚೈತನ್ಯ. ಹಿಂದೆ ತಿರುಗಿ ನೋಡ್ಬೇಡಿ, ಸರಸರ ಅಂತ ಹೋಗ್ಬಿಡಿ ಬೇಗ. ಸರಸರ ಜಿಗಿದು ಕುಣಿದು ಕುಣಿದು ಬನ್ನಿ ದುಡಿಯೋಣ, ಕಡಲ ತೆರೆಯ ತರಹ ಮೊರೆದು ಬನ್ನಿ ಸೇರೋಣ. ಜಿಗಿದು ಜಿಗಿದು ಕುಣಿದು ಕುಣಿದು ಬನ್ನಿ ದುಡಿಯೋಣ, ಕಡಲ ತೆರೆಯ ತರಹ ಮೊರೆದು ಬನ್ನಿ ಸೇರೋಣ. ಮಣ್ಣನ್ನು ಹೊನ್ನು ಮಾಡೋಣ ಇನ್ನು ಸುಂದರ ಸ್ವರ್ಗ ಒಲವಿರ ಚಲವು ಫಲವಿರ ಗೆಲುವು. ಹುಷಾರು, ಗಿರ್ಜಾ ಆಗಿ
ಇಲ್ಲಾಗಿರೋ ಕೆಲಸಕ್ಕೆ ಇವನ್ ಸಹಾಯನೂ ಇದೆ. ಅರೆ ನೈ ಅಜ್ಜಿ, ಚೆನ್ನಾಗಿರ್ರಪ್ಪ. ಗ್ರೇಟ್ ಜಾಬ್ ಬಿಗ್ ಬ್ರದರ್. ಡ್ಯಾಡಿ ಮಮ್ಮಿ ಕೋ ಪ್ಯಾರ್ ದೇನಾ, ಅಗಲೇ ಬಾರ್ ವನಮಾಲಾ ಕೋ ಭಿ ಸಾಥ್ ಲೇಕೆ ಆನಾ. ಜರೂರ್, ಲೇಕಿನ್ ಪಾಪ್ ಬನ್ ಕೆ ಆಉಂಗಾ. ಅಕೇಲೆ ಹೋ, ಅಪ್ನಾ ಖ್ಯಾಲ್ ರಖ್ನಾ. ಬಾಯ್, ಸೀ ಯು, ಬಾಯ್. ಆಹಾ, ತುಂಬಾ ಚೆನ್ನಾಗಿದೆ. ಅಜ್ಜಿ, ಇದೇನು? ಬಟಾಟೆ ಸಾಂಗು. ಬಟಾಟೆ ಸಾಂಗು ಶ್ರೀಮತಿನೇ ಮಾಡಿದ್ದು. ವೆರಿ ಗುಡ್, ವೆರಿ ಗುಡ್. ಹಾಕಿಸ್ಕೊಳ. ಅಯ್ಯೋ, ಮೆಲ್ಲಗೆ ಗಡ್ಬಿಡಿ ಬೇಡ. ಯಾರು ನೆನೆಸ್ಕೊತಾ ಇದಾರೆ? ಯಾರದು? ಓ, ಅವಳ ವರಲಕ್ಷ್ಮಿ ಅಂತ. ನಾನ್ ಡೆಲ್ಲಿ ಗೆಳತಿ, ತುಂಬಾ ಜನ ಇದ್ದಾಳೆ ಅಜ್ಜಿ. ಡಾಕ್ಟರ್ ಓದಿದ್ದಾಳೆ, ಮುಂದೆ ವಿದೇಶಕ್ಕೆ ಹೋಗ್ತಾಳೆ. ಅವಳೇ ನನ್ನ ರಿಯಲ್ ಫ್ರೆಂಡ್. ಬಟಾಟೆ ಸಾಂಗ್ ಮಾಡ್ಲಿಕ್ಕೆ ಬರ್ತದೆ ಅವಳಿಗೆ? ಸಾಂಗ್ ಮಾಡಕ್ ಬರಲ್ಲ, ಸಾಂಗ್ ಹಾಡಕ್ ಬರುತ್ತೆ. ಸಾಂಗ್ ಅಂದ್ರೆ ಹಾಡು. ಅಲೋ ಶಂಕರ, ಸುಂದರಾಯನ್ನ ಪ್ರತಿಮನ್ನ ಯಾವಾಗ್ಲಿ ಕರ್ಕೊಂಡ್ ಬರ್ತೀಯ? ನೀನ್ ಮಾಡಿರೋ ಕೆಲ್ಸ ಎಲ್ಲ ಅವ್ರು ನೋಡ್ಬೇಡ್ವಾ? ವೇಷ ಕಟ್ಕೊಂಡು ಯಾವಾಗ್ಲೂ ಓಡ್ತಾ ಇರೋ ಜನ ಅವರು. ಇಲ್ಲಿಗೆಲ್ಲ ಬರೋದಕ್ಕೆ ಅವ್ರಿಗೆ ಟೈಮ್ ಇಲ್ಲ. ಅಲ್ವೋ, ನಿನ್ ತಮ್ಮ ನಿನ್ಗಿಂತ ಮುಂಚೆ ಮದುವೆ ಮಾಡ್ಕೊಂಡಿದ್ದಾನೆ, ಅದ್ ಹೇಗೋ? ಓ, ವಿಷ್ಣುನ ಎಲ್ಲಾದ್ರೂ ಅವಸರ ಅವನ್ಗೆ. ಹಾಗಾದ್ರೆ ನಿನ್ಗಿಂತ ಮುಂಚೆ ಅವನ ಅಪ್ಪ ಆಗ್ಬಿಡ್ತಾನೆ. ಓಹೋ, ಓಹೋ, ತೆರೆಯ ಮರೆಯಲ್ಲಿ ವಿಶೇಷ ಭೋಜನ. ಅಡಿಗೆನು ವಿಶೇಷ ಇದ್ದ ಹಾಗಿದೆ. ಮಾಡು ಮಾಡು ಮಾಡು, ಊಟ ಮಾಡು, ನಿಲ್ಲಿಸ್ಬೇಡ. ಊಟದ ಮಧ್ಯೆ ಇದೆಂತದಿದು? ಮಧ್ಯೆ ಬರಬಾರ್ದಿತ್ತ ನಾನು? ಚಿಂತೆ ಬೇಡ, ಊಟ ಮಾಡೇ ಹೇಳ್ತಾನೆ. ಊಟ ಮಾಡ್ಲಿಕ್ಕೆ ಬಂದವನಲ್ವೇ. ನಿರ್ಲಜ್ಜಃ ಸದಾ ಸುಖಿ. ಲಜ್ಜೆ ಅನ್ನೋದು ಅವ್ರ ರಕ್ತದಲ್ಲೇ ಇಲ್ಲ. ಏಯ್, ಏನ್ ಬೇಕು ಬಿಡಿಸು ಅವನ್ಗೆ. ಹೇಳ್ಬೇಡ, ಏನ್ ಬೇಡ ಕಂದ. ರಂಗ, ನಾನು ನಾನೇನೆ ಅವನನ್ ಕರ್ಗೋತು. ನಾನು ಇಲ್ದಾಗ ಕಣ್ಣಾಗ್ ಬಂದು ಹೋಗೋದಕ್ಕೆ ನಾಚಿಕೆ ಆಗಲ್ಲ ನಿಂಗೆ? ಶಂಕರ, ಹೋಗ್ಬೇಡಪ್ಪ, ಹೋಗ್ಬೇಡ. ನಿಮ್ ಹೋಟೆಲ್ ಇರೋ ನಂಜು ನಿಮ್ಮನ್ನ ಸುಟ್ಟಿತು, ಎಚ್ಚರ. ಹೋಗ ಹೋಗ, ಉಂಡಿಕೈ ತೋರಿಸ್ತೇನೋ ನನಗೆ. ಏಯ್, ಹೋಗ ಹೋಗ. ಕಂಡವ್ರನ್ನೆಲ್ಲ ಈ ಮನೆ ಊಟಕ್ಕೆ ಕರೆಯೋದಕ್ಕೆ ನೀನ್ ಯಾರೇ? ಹಾಕಿ ತಿರ್ಕೊಂಡು ಸುಮ್ನೆ ಬಿದ್ದಿರೋದಕ್ಕೆ ಏನ್ ಧಾಡಿ ನಿಂಗೆ? ಎಂತ ಮಾತಾಡ್ತೀರಿ ನೀವು? ತಾಯಿ ಇಲ್ಲದ ನಿಮ್ಮನ್ನ ಸಾಕಿ ಬೆಳೆಸಿದ ಅಮ್ಮ ಇದು. ಬೇರೆ ಗತಿ ಇರ್ಲಿಲ್ಲ, ಅದಕ್ಕೆ ಬೆಳೆಸಿದ್ಲು. ದತ್ತಣ್ಣ ಬರ್ತಾನೆ, ಅವನ್ ಮಗ ಬರ್ತಾನೆ, ಮರಿ ಬರ್ತಾನೆ ಅಂತ ಸರ್ಪಗಾವಲು ಹಾಕಿದ್ಲು. ನನಗೆ ಮುಟ್ಲಿಕ್ ಬಿಡ್ಲ ಜಮೀನ? ನಿನ್ನದಲ್ವೇ ಅಲ್ಲ ಅದು ಮುಟ್ಟೋದಕ್ಕೆ, ಅದ್ ಹೇಗ್ ಮುಟ್ತೀಯ? ಅಷ್ಟೇ ಅಲ್ದೆ ಈ ಜಾಗ ಕೂಡ ನಿನ್ನದಲ್ಲ, ಅವನದ್ದೇ. ಮಕ್ಕಳ ಮುಂದೆ ಮಾತು ಬೇಡ ಅಂತ ಸುಮ್ನಿದ್ದೆ. ಯಾಕೋ ಯಾಕೋ ಈ ನೀಚತನ ನಿನಗೆ ರಂಗ. ಏ ಮುಸುಕಿ, ಇನ್ನೊಂದ್ ಸರಿ ಒಂದ್ ಪಕ್ಷ ವಹಿಸಿ ಮಾತಾಡಿದ್ರೆ ಇನ್ನ ಕೂಗ್ ಬೇಡ. ಕೂಗ್ನಿಂದ ಯಾವ ಸತ್ಯನೂ ಮುಚ್ಚಿಡಕ್ ಸಾಧ್ಯ ಇಲ್ಲ. ಸಾಕು ಮುತ್ತಯ್ಯ, ಈ ನೆಲದಲ್ಲಿ ಎಷ್ಟೊಂದು ಪ್ರೀತಿ ಇದೆ, ಈ ಹಸರಿನಲ್ಲಿ ಎಷ್ಟೊಂದು ಸೌಂದರ್ಯ ಇದೆ. ಆದ್ರೆ ಇದೇ ನೆಲದಲ್ಲಿ ಹುಟ್ಟಿರೋ ಮನುಷ್ಯನಲ್ಲಿ ಯಾಕೆ ಇಷ್ಟು ಕ್ರೌರ್ಯ? ಅವೆಲ್ಲ ದೊಡ್ಡ ಮಾತು, ನನಗೆಲ್ಲಿ ಅರ್ಥ ಆಗುತ್ತೆ. ಹುಟ್ಟಪ್ಪ ಬಾಪ್ಪ. ಬೇಡ ಮುತ್ತಯ್ಯ, ನನಗೆ ಹಸಿವಿಲ್ಲ, ನೀವು ಊಟ ಮಾಡಿ. ತಿಂದಿಂದ ಏನು ತಿಂದಿಲ್ಲ ನೀನು, ನೀರು ಕುಡ್ದಿಲ್ಲ. ಈ ಮನೆ ಅನ್ನದ ಋಣ ಮುಗೀತು ಶ್ರೀಮತಿ. ಮುತ್ತಯ್ಯ, ನಾಳೆ ಆಗದ ಕೆಲಸ ಶುರು ಮಾಡೋಣ. ಹಾಗಾದ್ರೆ ಎಷ್ಟು?
अज्जी अन्न नीरु मुट्टी एरड दिन आयतु बरी बेट्ट नोड्ता कूतिदळे नंगे भय आग्ता इदे दया टोटल तगो बने दिवस अन्न अरवे को साके नाक जन मुदे ना कस मे पीड़े इन सारी आकड़े कालिट्रे ಶಂಕರ ಮೊದಲಿನಲ್ಲೂ ಹಾಗೆ ಅವನ ಮನಸ್ಸಿಗೆ ಏನಾದರೂ ಬಂತು ಅಂದ್ರೆ ಮುಗಿದೆ ಹೋಯ್ತು ಚಿಕ್ಕಂದಿನಲ್ಲಿ ಅವನು ಗಾಳಿಪಟ ಮಾಡೋಕೆ ಕೂರ್ತಿದ್ದ ಎಲ್ಲವನ್ನೂ ಮರೆತು ಬಿಡ್ತಿದ್ದ ಆ ಗಾಳಿಪಟ ಏನಾದರೂ ಹಾರದೆ ಇದ್ರೆ ಮತ್ತೆ ಮಾಡೋಕೆ ಕೂರ್ತಿದ್ದ ಊಟ ತಿಂಡಿ ನಿದ್ರೆ ಏನು ಬೇಡ ಅವನಿಗೆ ಅವನ ಈ ಬಂಗಾಡಿ ಗಾಳಿಪಟ ಮಾತ್ರ ಪಲ್ಟಿನೇ ಹೊಡಿತಿಲ್ವಲ್ಲ ಅಂಕಲ್ ಪ್ರತಿ ಪತ್ರದಲ್ಲೂ ಅವನು ನಿನ್ನ ಬಗ್ಗೆ ಬರೀತಿರ್ತಾನೆ ನೀನು ಕಮ್ಯುನಿಟಿ ಮೆಡಿಸಿನ್ ತಗೊಂಡಿದ್ದು ಅವನಿಗೆ ತುಂಬಾ ಖುಷಿ ಆಗಿದೆ ಆದರೆ ನೀನು ಅವನ ಕಾಗದಗಳಿಗೆ ಉತ್ತರನೆ ಬರಿಯಲ್ವಂತೆ ವರಲಕ್ಷ್ಮಿ ಇಸ್ ವೆರಿ ಲೋನ್ಲಿ ಯು ನೋ ಯಾಕೆ ಮಾ ಉತ್ತರ ಬರಿತಿಲ್ಲ ನನಗೆ ಅವನ ಕಾಗದ ಬೇಡ ಅವನೇ ಬೇಕು ಹಾಗಂತನೇ ಬರಿ ಅವನಿಗೆ ಅವನಿಗೆ ಅದು ಬೇಕಾಗಿಲ್ಲ ಅವನು ನಾನೇ ಅಲ್ಲಿಗೆ ಬರಬೇಕು ಅಂತಿದೆ ಹೋಗು ಅಲ್ಲಿಗೆ ಎಸ್ ಮೈ ಚೈಲ್ಡ್ ಹೋಗು ಇಂಪಾಸಿಬಲ್ ನಾನು ಯಾಕೆ ಅಲ್ಲಿಗೆ ಹೋಗಬೇಕು ನಾನು ಅವನ ಜೊತೆ ಕಂಡಿರೋ ಕನಸೇ ಬೇರೆ ಒಳ್ಳೆ ಹಠ ಆಯ್ತಲ್ಲ ನಿಂದು ಹೌದು ನಂದು ಮಾತ್ರ ಹಠ ಅವನಲ್ವಾ ಅವನಿಗೆ ನೀನಂದ್ರೆ ತುಂಬಾ ಅಭಿಮಾನ ಹಿ ಜಸ್ಟ್ ಅಡೋರ್ಸ್ ಯು ಮೀ ಟು ನನಗೂ ವಾಟ್ಸ್ ದ ಪ್ರಾಬ್ಲಮ್ ನೀವಿಬ್ರು ಹೀಗೆ ಬೇರೆ ಬೇರೆ ಆಗಿ ಬಾಳಬೇಕಾ ಇಬ್ರಲ್ಲಿ ಒಬ್ಬರಾದರೂ ತಗಲೇಬೇಕಮ್ಮ ಜೀವನ ನಡೆಯಬೇಕು ಅಂತಂದ್ರೆ ಈಗ ನಂದೇ ನೋಡು ಅವನಿಗೆ ಅವನ ಲಕ್ಷ್ಯ ಸಿಕ್ಕಿದೆ ವರಲಕ್ಷ್ಮಿ ಅವನು ಖಂಡಿತ ಇಲ್ಲಿಗೆ ಬರೋದಿಲ್ಲ ನೀನು ಅವನಿಗೋಸ್ಕರ ಇಲ್ಲಿ ಕಾಯಬೇಡಮ್ಮ
ಬರ್ತೀನಿ ಅಂಕಲ್. ಈಗ ಬಂದೆ ನಾಥ. ನಾಥ ಏನದು ನಾಥ? ನೀನೇ ನನ್ನ ನಾಥ. ಶಂಕರ, ಶ್ರೀಮತಿನೂ ಮಕ್ಕಳು ಬಂದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ಲೇನ? ಸರಿ ಹೋಯ್ತು, ಅವ್ರೇನೋ ಇಲ್ಲಿ ಬಂದಿದ್ರೆ ಶಾನ್ ಬೋಗರ ಕಿರಾತ ವೇಷ ನೋಡಬಹುದಾಗಿತ್ತು. ಹಾಗಾದರೆ ನೀನಿಂದ ಹೊರಡುವಂತವನು ನಾನು. ನಾನಿಲ್ಲಿ ವಿರಮಿಸುತ್ತೇನೆ. ನಮ್ ಗದ್ದೆ ಕಡೆ ಏನೋ ಶಬ್ದ ಬರ್ತಾ ಇದೆ. ಬೆವರು ಸುರಿಸಿ ಬೆಳೆದದನ್ನ ಹಾಳು ಮಾಡ್ತೀರಾ? ಕಷ್ಟಪಟ್ಟು ದುಡಿದಿದ್ದನ್ನ ನಾಶ ಮಾಡ್ತೀರಾ? ಮುಗಿಸ್ಬಿಡ್ತೀನಿ. ನಾವಲ್ಲ, ನಾವಲ್ಲ. ಮತ್ಯಾರು? ಶಾರ್ ಮೋಗ್ರು. ಈಗ ತಾನೆ ಚಿಗಿರ್ತಾರ ನೆಲಕ್ಕೆ ಬೆಂಕಿ ಹಚ್ಚ ಕೊಟ್ಟಿದ್ರಲ್ಲ, ಎಷ್ಟು ಧೈರ್ಯ ನಿಮ್ಗೆ? ಧೈರ್ಯ ಎಂತದ್ದು ಮಾರಾಯ, ಅದು ಬೇಕಾಗಿರೋದು ನಿನಗೆ. ನನ್ನನ್ನು ಎದುರು ಹಾಕೊಂಡ್ರಂತೂ ಕ್ವಿಂಟಾಲ್ ಗಟ್ಟಲೆ ಬೇಕಾಗಬಹುದು. ಬೇಕಿದ್ರೆ ದಿಲ್ಲಿಯಿಂದ ತರಿಸ್ಕೋ. ಕ್ಷಣ, ನಿನ್ನೆ ರಾತ್ರಿ ತನಕ ನಾನು ಯಾರ ಮೇಲೂ ಕೈ ಮಾಡಿರಲಿಲ್ಲ. ಐ ಡೋಂಟ್ ಲೈಕ್ ದಿಸ್. ಹೊಸ ಭಾಷೆ ಕಲಿಯೋದ್ರಲ್ಲಿ ನಾನು ಯಾವಾಗ್ಲೂ ಮುಂದೆ. ನಿಮ್ಗೆ ಈ ಭಾಷೆ ಅರ್ಥ ಆಗೋದಾದ್ರೆ ನಾನು ಅದಕ್ಕೂ ರೆಡಿ. ದೇವ್ರಂತ ಅಜ್ಜಿ ಮನಸ್ಸು ನೋಯಿಸಿದ್ದೀರಿ, ಈ ನೆಲದ ಮಾನ ಕಳೆದಿದ್ದೀರಿ. ನೆನಪಿಡಿ, ಈ ಪ್ರಕೃತಿಯೇ ನಮ್ಗೆ ಸರಿಯಾದ ಪಾಠ ಕಲಿಸುತ್ತೆ.
ಶಂಕರ, ಗದ್ದೆ ಇದ್ಮೇಲೆ ಕಳೆ ಇದ್ದದ್ದೇ. ಕಳೆ ಇದೆ ಅಂತ ಗದ್ದೆ ಕೆಲ್ಸ ಬಿಟ್ಬಿಡೋದ? ಕಳೆ ತೆಗೆದು ಕೆಲ್ಸ ಮುಂದುವರಿಸ್ಬೇಕು. ಆ ರಂಗರಾಯನ ಮೈಯಲ್ಲಿ ಹರಿತಿರೋದು ರಕ್ತ ಅಲ್ಲ, ವಿಷ. ಅವನ್ ನರ್ಕ ಅವನೇ ಅನುಭವಿಸ್ತಾನೆ. ಬಿಡು, ನಿನ್ ಗದ್ದೆಯಲ್ಲಿ ಹಾಳಾಗಿರೋದು ಕಾಲ್ ಭಾಗ ಮಾತ್ರ, ಉಳದ ಭಾಗ ಎಲ್ಲ ಹಾಗೆ ಇದೆ. ಇದು ನಿನ್ ಭೂಮಿಯಲ್ಲಿ ಮೊದಲನೇ ಸುಗ್ಗಿ. ಹಾ
ಯಾರು ಕರೀತಿರೋ ಹಾಗೆ ಕಾಣಿಸ್ತಾ ಇದೆ ದತ್ತಣ್ಣ ರಂಗನ ಮನೆ ದೇವರ ಕೋಣೆಯಲ್ಲಿ ಗಂಗಾ ಜಲ ಇಟ್ಟಿದ್ದೀನಿ ಬೇಗ ಹೋಗಿ ಒಂದಿಷ್ಟು ತಂದು ಬಾಯಿಗೆ ಹಾಕೋ ಮಗು ಇನ್ನು ಹೆಚ್ಚು ಮಗು ಯಾರಾದರೂ ಹೋಗಿ ಶಾನ್ಭೋಗ್ರ ಮನೆಯಿಂದ ಗಂಗಾ ಜಲ ತನ್ನಿ ಶಂಕರ ನೀನೇ ಹೋಗಿ ತರಬೇಕಪ್ಪ ಬೇರೆ ಯಾರು ಹೋದ್ರೂ ಈ ಕೆಲಸ ಆಗೋದಿಲ್ಲ ಬೇಗ ನಿಂತ್ಕೋ ನಿಂತ್ಕೋ ಎಲ್ಲಿ ಹೋಗ್ತಾ ಇದೀಯಾ ಸುಗ್ಗಿ ಊಟಕ್ಕೆ ನಾವು ಬರುವುದಿಲ್ಲ ನೋಡಿ ಇದು ಮಾತಾಡೋ ಸಮಯ ಅಲ್ಲ ಅಜ್ಜಿಗೆ ಗಂಗೋತ್ಕ ಬೇಕಾಗಿತ್ತು ದೇವ್ರ ಕೋಣೆಯಲ್ಲಿದೆಯಂತೆ ಅಯ್ಯೋ ಅವಳೇ ಕೇಳಿದ್ಲ ಓ ಸಾಯ್ಲಿಕ್ ನಿಮ್ಮನೆ ಗಂಗೋತ್ಕ ಮಾತ್ರ ಇಲ್ಲಿಂದ ಬೇಕಂತ ಹಾಗಾದ್ರೆ ಅಲ್ಲೇ ಹೋದಂತೆ ಶಾನ್ಭೋಗ್ರೆ ಹೆಚ್ಚು ಸಮಯ ಅಲ್ಲ ದಯವಿಟ್ಟು ಅವಳು ಈ ಮನೆ ಧಿಕ್ಕರಿಸಿ ಹೋದವಳು ಗಂಗಾ ಜಲ ಸಿಗೋದಿಲ್ಲ ಹೋಗು ಶಾನ್ಭೋಗ್ರೆ ನನ್ನ ಮಾತು ಕೇಳಿ ಶೀಘ್ರ ತಗೋ ತಗೋ ಇದನ್ನ ಬೇಗ ಹೋಗು ನಾನು ಬರ್ತೇನೆ ನಿಮ್ ಕುಟುಂಬನ ದಿವಾಳಿ ಎದ್ದೋದಾಗ ನಿಮ್ಮನ್ನ ಸಾಕಿ ಬೆಳೆಸಿದಂತೆ ಅಮ್ಮ ಅದು ಅದ್ರ ಬಾಯಿಗೆ ಗಂಗಾಜಲ ಹಾಕೋ ಅವಕಾಶ ಕಳ್ಕೋಬೇಡಿ ನಿಮ್ಮ ದುಷ್ಟತನಕ್ಕೆ ಅಷ್ಟಾದ್ರೂ ಪ್ರಾಯಶ್ಚಿತ್ತ ಮಾಡ್ಕೊಳ್ಳಿ ಎಲ್ಲ ನೋಡಿ ಸಮಾಧಾನದಿಂದ ಹೋಗಿದ್ದಾಳೆ ಅಜ್ಜಿ ಹೌದು ಅವಳನ್ನ ಸಮಾಧಾನದಿಂದಲೇ ಕಳಿಸ್ಕೊಡ್ಬೇಕು ಅಳ್ಬಾರ್ದು ನಾವು ಅಳ್ಬಾರ್ದು Thank you.
ಹತ್ತುಬಿಡಿ, ಮನಸ್ಸಿನಲ್ಲಿರೋದು ಹೊರಗೆ ಹಾಕಿಬಿಡಿ. ನಮಸ್ಕಾರ ಶ್ಯಾನ್ ಬೋಗ್ರೆ, ಎಂಥ ವಿಶೇಷ? ಯಾಕೆ, ಏನಾಯ್ತು? ಏನಿಲ್ಲ, ಸೇತುವೆ ಮೇಲೆ ನಡೀತಿದ್ದೀರಲ್ಲ ಅಂತ. ಯಾಕೆ ನಡಿಬಾರ್ದು? ಹಾಗೆ ಹೇಳಿದ್ರೆ ಶಂಕರ ಕೊಟ್ಟಿರೋ ಸೇತುವೆ ಮೇಲೆ ಕಾಲೇ ಇಡೋದಿಲ್ಲ ಅಂತ ಶಪಥ ಮಾಡಿದ್ರಲ್ಲ, ಸೇತುವೆ ಇದ್ರು ಹೊಳೆಲೇ ನಡ್ಕೊಂಡು ಹೋಗ್ತಿದ್ರಲ್ಲ, ಈಗ ಯಾಕಿದ್ರ ಮೇಲೆ ಬಂದ್ರಿ ಕೇಳಿದೆ ಅಷ್ಟೇ. ಏನಿಲ್ಲ, ಇವತ್ತು ಹೊಳೆಲೆ ಹೊರಟಿದ್ದೆ. ಅವನು ಕಟ್ಟಿದ ಸೇತುವೆ ಗಟ್ಟಿ ಉಂಟೋ ಇಲ್ಲವೋ ಅಂತ ಪರೀಕ್ಷೆ ಮಾಡುವ ಅಂತ ಬಂದೆ ಅಷ್ಟೆ. ಸ್ವಲ್ಪ ಲೂಸ್ ಉಂಟು. ಹೌದು, ಸ್ವಲ್ಪ ಲೂಸ್ ಉಂಟು. ನಗುವಂತದ್ದು ಏನಾಯ್ತು ಈಗ? ಗೊತ್ತುಂಟು ಗೊತ್ತುಂಟು, ನೀವೆಲ್ಲ ಅವನದೇ ಪಾರ್ಟಿ. ತಮ್ಮ ಆಕಾಶದಲ್ಲಿ ವಿಮಾನ ಬಿಡ್ತಾನೆ, ಇವ ಇಲ್ಲಿ ರೈಲು ಬಿಡ್ತಾನೆ. ರೈಲು ಹೊತ್ತಲಿಕ್ಕೆ ನೀವೆಲ್ಲ ತಯಾರ ಕೂತಿದ್ದೀರಲ್ಲ. ಹೋಗಿ ಹೋಗಿ, ಅವ್ರು ಎತ್ಕೊಂಡು ಕುಣಿಲಿ ಹೋಗಿ. ಶಾನು ಬಗರೆ, ಏನು ಇದು ಸೇತುವೆ ಹೊಳೆಯಲ್ಲ, ಇದು ಇಲ್ಲಿ ಬೇಡ, ಹಾಕಿಕೊಂಡೆ ನಡಿಬೋದಲ್ಲ. ಗೊತ್ತುಂಟಯ್ಯ, ನಿನ್ನ ಉಪದೇಶ ನನಗೆ ಬೇಡ. ಏನ್ಸಿತು, ತಿಂಡಿ ಆಯ್ತಾ? ಓ ಭರ್ಜರಿ ಆಯ್ತಪ್ಪ. ಅಂತೂ ಶಂಕರ, ನಿನ್ನ ಖಾಯಂ ಮಾಡ್ರೆ ಸ್ನೇಹ ಮಾಡ್ಕೊಂಡು ಬಿಡ. ಆಯ್ತಾ, ನಾವು ಹೊರಡ್ತೀವಿ. ಯಾಕೋ ಇನ್ನೂ ಎರಡು ದಿವಸ ಇದ್ಬಿಟ್ಟು ಹೋಗ್ಬೋದಾಗಿತ್ತಲ್ಲ. ಸರಿ, ರಜಾ ಕೂತ್ ಹೇಗೋ ಕಷ್ಟಪಟ್ಟು ಸಿಕ್ಕಿರೋ ಕೆಲ್ಸನು ಕಳ್ಕೋಬೇಕಾಗತ್ತಷ್ಟೇ. ಬನ್ನಿ, ನಿಮ್ಗೂ ತಿಂಡಿ ಕೊಡ್ತೇನೆ. ತಿಂಡಿ ಬೇಡ, ನೀನು ಮನೆಗೆ ಹೋಗಿಲ್ವಾ? ಮೊದಲು ಕಾಫಿ ಕೊಟ್ಟು ಮನೆಗೆ ಹೋಗು, ಇಲ್ಲಾಂದ್ರೆ ಶಾನ್ ಬೋಗರು ಎಗ್ರಿ ಬೀಳ್ತಾರೆ. ಸೀತು ಹೇಳಪ್ಪ, ನಿನ್ನಿಂದ ಸಹಾಯ ಆಗ್ಬೇಕು. ಹೇಳು. ಈ ಹೊಲಕ್ಕೆ ಎಷ್ಟೇ ಬೇಲಿ ಹಾಕಿದ್ರು ಈ ಕಾಡು ಪ್ರಾಣಿಗಳು ನುಗ್ಗೋ ತಪ್ಪೋದಿಲ್ಲ. ಅಂದ್ರೆ ಹೊಲ ಕಾಯ್ಕೊಂಡಿರುವಂತ್ಯಾ? ಸುಮ್ನೆ ಕೇಳು, ಆ ಬೇಲಿಗೆ ಸಣ್ಣಗೆ ವಿದ್ಯುತ್ ಹಾಯಿಸ್ಬೇಕು ಅಂತ. ಇಲ್ಲೆಲ್ಲೋ ಕರೆಂಟ್ ಸಿಗತ್ತೆ. ಅದೇ ಕಣೋ, ಅಲ್ಲಿ ಅಭಿ ಜಲಪಾತ ಅಂತಿದೆಯಲ್ಲ. ಅಭಿ ಜಲಪಾತ ಅಲ್ಲ, ಅಭಿ ಜಲಪಾತ. ಅದೇ ಈ ಮಳೆಗಾಲದಲ್ಲಿ ಅಲ್ಲೊಂದು ಮೈಕ್ರೋ ಹೈಡ್ರೋ ಜನರೇಟರ್ ಹಾಕ್ಸೋಣ ಅಂತ, ಅದಕ್ಕೆ ನೀ ಪರ್ಮಿಷನ್ ಕೊಡಿಸ್ಬೇಕು. ವಾಹ್ ಶಂಕರ್, ಯುವರ್ ಜೀನಿಯಸ್. ಹೋಗೋಣ ಇಲ್ಲೇ, ಯಾವ ಬಸ್ ಸಿಗ್ತದೋ ಗೊತ್ತಿಲ್ಲ. ಇನ್ ನೀವು ಹೊರಟ್ಬಿಟ್ರೆ ಈ ಮನೆ ಒಮ್ಮೆಲೆ ಬಣಬಣ ಅನ್ಸುತ್ತೆ. ಅಲ್ಲೋ ಶಂಕರ, ಎಷ್ಟು ದಿನ ಅಂತ ಹಿಂಗೆ ಇರ್ತಿ? ಹಳೇದ್ನೆಲ್ಲ ಮರ್ತು ಲಗೂನ ಒಂದು ಮದುವೆ ಆಗ. ಸರಿ ಹೋಯ್ತು ಬಿಡು, ಈ ಬೆದರ್ ಬೊಂಬೆನ ಯಾರು ಮದುವೆ ಆಗ್ತಾರೆ ಹೇಳು. ಐಡಿಯಾ ಇಲ್ಲೇ ಇದೆ, ಒಂದು ಸುಂದರವಾದ ಗೊಂಬೆ. ಏ, ಕಂಕಳಲ್ಲಿ ಕೂಸಿಟ್ಕೊಂಡು ಊರೆಲ್ಲ ಸುತ್ತದ್ರಂತೆ, ಆದ್ರೆ ನೀನು ಕಂಕಳಲ್ಲಿ ಹೆಂಡತಿನ ಇಟ್ಕೊಂಡಿದ್ಯಾ? ಏ, ಏನ್ ಮಾತಾಡ್ತಿದ್ಯೋ? ಅಬ್ಬೆ ಶ್ರೀಮಾನ್, ಶ್ರೀಮತಿನ ಎದುರಿಗೇನೆ ಇಟ್ಕೊಂಡಿಷ್ಟೆಲ್ಲ ಆಟ ಆಡ್ತಿದ್ಯಾ? ಶಾನು ಭೋಗರ ಮಗಳು ರತ್ನದಂತ ಹುಡುಗಿ, ಶಾನು ಭೋಗರ ಮಗಳು ರತ್ನ. ಮತ್ತೆ ಕಣ, ಸರಿ ನಡೀರಿ, ಬಸ್ ಸ್ಟ್ಯಾಂಡ್ ಹುಡುಗ ಡ್ರಾಪ್ ಮಾಡ್ತೀನಿ. ನಡಿ. ಶುಭಯೋಗ ಕೂಡಿ ಬೈತಮ್ಮ,
ಶ್ರೀಮತಿ, ನಾ ಹೇಳ್ತಿದ್ನಲ್ಲ ಬರು.
ಬಾ ಮನೆಗೆ ಹೋಗೋಣ. ಓಕೆ ಶ್ರೀಮತಿ. ಶಂಕರ್ ಮನೆ ತುಂಬಾ ಚೆನ್ನಾಗಿದೆ. ಥ್ಯಾಂಕ್ ಯು. ಕಿಚನ್ ಬನ್ನಿ ಡಾಕ್ಟ್ರೆ. ಶಂಕರ್ ನೋ, ಏನ್ ಚಾಯ್ ಬೇಕು? ಮಸಾಲಾ ಚಾಯ್ ಬೇಕಾ, ಆರ್ಡಿನರಿ ಚಾಯ್ ಬೇಕಾ? ಇಲ್ಲ ನಿಮ್ ಕೈಯಿಂದ ಏನ್ ಕೊಟ್ರು ಚೆನ್ನಾಗಿರುತ್ತೆ. ಶಂಕರ್ ಮಜಾ ಬರ್ತಾ ಇದೆ. ಹ್ಯಾವ್ ಫನ್. ವರಲಕ್ಷ್ಮಿ ಅವ್ರೆ, ಹಂಡೇಲಿ ಬಿಸಿ ಬಿಸಿ ನೀರಿದೆ, ಮಿಂದೆ ಬಿಡಿ. ನಾನಾನ ಮೊದ್ಲು ಚಾಯ್ ಆಮೇಲೆ ಸ್ನಾನ. ಬರು, ನಿಂಗೆ ಹಂಡೆ ನೀರು ಸ್ನಾನದ ಮಜಾ ಗೊತ್ತಿಲ್ಲ. ನಾಲ್ಕು ಜನ್ಮಕ್ಕಾಗ ಸ್ನಾನ ಮಾಡಬಹುದು, ಅಷ್ಟು ಬಿಸಿನೀರಿರುತ್ತೆ. ಓಹೋ, ನಾಲ್ಕು ಜನ್ಮದ ಅಗ್ರಿಮೆಂಟ್. ನಾನು ಚಹಾ ಮಾಡ್ತೇನೆ. ವರಲಕ್ಷ್ಮಿ ಅವರೇ ನೀವು ಆರಾಮ್ ತಗೊಳ್ಳಿ, ಪಟಾಪಟ್ ಬರು. ನನ್ ಕೈಲಿ ಇನ್ನೂ ನಂಬಕ್ಕೆ ಆಗ್ತಿಲ್ಲ. ಐ ಕ್ಯಾನ್ಟ್ ಬಿಲೀವ್ ದಿಸ್. ಅದು ಅರೆ ಲಗೇಜ್. ನಿಮ್ಗೊಂದ್ ಸರ್ಪ್ರೈಸ್ ಹೇಳ್ಬೇಕು ಅಂತಿದ್ದೆ, ಆಮೇಲೆ ಹೇಳ್ತೀನಿ, ಈಗ ನೀನ್ ಹೇಳು. ಆ ಬನಾರಸ್ ಚಾಚಾ ಹೇಳಿದ ಅಂತರ್ನಾದಾ, ನನ್ನ ಎಲ್ಲಿ ಕರ್ಕೊಂಡ್ ಬಂದ್ ಬಿಡ್ತು ನೋಡಿದ್ಯಾಂತೇನೆ? ಮನೆ ಸೇತುವೆ ಗದ್ದೆ ಎಲ್ಲ ಆಗೋಯ್ತು. ಯು ಆರ್ ಅ ಜೀನಿಯಸ್. ಜೀನಿಯಸ್ ಗೆ ಬಚ್ಚಿ, ಇದರ ಮೂಲ ಸ್ಫೂರ್ತಿ ಯಾರಂತ ಗೊತ್ತಾ? ಕಮಾನ್. ನನಗ್ ಗೊತ್ತು, ನಾನ್ ಹೇಳ್ತೀನಿ ನೋಡಿ. ಆ ಮೂಲ ಸ್ಫೂರ್ತಿ ನಮ್ಮ ಅಜ್ಜಿ. ತಗೊಳ್ಳಿ, ಅವಳದೇ ಹಂಬಲ ಇದೆಲ್ಲ. ಇಲ್ಲೇ ಇಲ್ಲೇ ಜೀವ ಬಿಟ್ಟಿದ್ದವಳು. ಅಷ್ಟೇ ಅಲ್ಲ, ಸಾಯೋಕ್ ಮುಂಚೆ ಎಲ್ಲೂ ಹೋಗ್ಬಾರ್ದು, ಇಲ್ಲೇ ಇದ್ದು ಕೆಲ್ಸ ಮುಂದುವರಿಸ್ಬೇಕು ಅಂತ ಮಾತ್ ಕೂಡ ತಗೊಂಡಿದ್ದಾಳೆ. ಹೌದಾ? ಹಾ, ಬನ್ನಿ ಬನ್ನಿ, ನೀವು ಬೇಗ ಬೇಗ ಚಹಾ ಕುಡೀರಿ, ಇಲ್ಲ ಅಂದ್ರೆ ಕೆನೆ ಕಟ್ಬಿಡತ್ತೆ. ಹಾ ಇಲ್ನೋಡಿ, ನೀವು ಒಂದ್ ನಿಮಿಷ ಬನ್ನಿ. ಏನು? ಮುದ್ರಾಡಿ ಪಂಡಿತ್ರ ಮನೆಯಲ್ಲಿ ಕರೆಂಟ್ ವೈರ್ ಬಂದ್ ಬಿದ್ದಿದ್ಯಂತೆ, ಆಳುಗಳಿಗೆ ಹೇಳಿ ತರಿಸ್ಕೊಳ್ಳಿ. ಆಹಾ, ಅನ್ನ ಇದೆ, ಹುರುಳಿ ಕಟ್ಟಿನ ಸಾರು ಕುದಿಸಿಟ್ಟು ಹೋಗ್ತೇನೆ. ಶ್ರೀಮತಿ ಶ್ರೀಮತಿ, ಇವತ್ತೇನ್ ಶಾಲೆಗೆ ರಜಾನ? ಇಲ್ಲ ಶಾನ್ ಬೋಗ್ರ ಮನೇಲಿಲ್ವಾ? ಹೋಗ್ತೇನಪ್ಪ ಹೋಗ್ತೇನೆ. ಗೊತ್ತು ನಿಮಗೆ ತುಂಬಾ ಮಾತಾಡ್ಲಿಕ್ಕುಂಟು, ಹೋಗ್ತೇನೆ. ಆದ್ರೆ ಮನೆ ಕಿಟಕಿ ಬಾಗಿಲು ತೆರೆದಿಟ್ಕೊಂಡೇ ಚರ್ಚೆ ಮಾಡಿ ಆಯ್ತಾ? ವರಲಕ್ಷ್ಮಿ ಅವರೇ ನೋಡಿ, ನಿಮ್ ಬಟ್ಟೆಗಳನ್ನ ತೊಳಿಯಕ್ ಹೋಗ್ಬೇಡಿ, ಸಂಜೆ ನಾನೇ ನದಿ ಹತ್ರ ಹೋಗಿ ಎಲ್ಲ ತೊಳ್ಕೊಡ್ತೇನೆ. ಮೊದ್ಲೇ ನಿಮ್ ಬಚ್ಚಲ ಬಾಗಿಲಿಗೆ ಚಿಲ್ಕ ಇಲ್ಲ, ವರು ವಾ ಲವ್ಲಿ ಅಂತ ಆ ಕಡೆ ಹೋಗ್ಬಿಡ್ಬೇಡಿ ಮತ್ತೆ. ನಾನ್ ಶಾಲೆಗೆ ಹೋಗ್ ಬರ್ತೇನೆ, ಏನಾದ್ರೂ ಬೇಕಾದ್ರೆ ಪೀಪೆ ಊದಿ. ಸೋ ಸ್ವೀಟ್. ವಂಡರ್ಫುಲ್, ಎಷ್ಟು ಚೆನ್ನಾಗಿದೆ. ನಿಸರ್ಗದಲ್ಲಿ ಎವ್ರಿಥಿಂಗ್ ಇಸ್ ಕನೆಕ್ಟೆಡ್. ನವಿಲು ಗರಿಬಿಸ್ತು ಅಂದ್ರೆ ಇನ್ನೇನ್ ಮಳೆ ಬರುತ್ತೆ ಅಂತ, ಎಲ್ಲ ಒಂದಕ್ಕೊಂದು ಹೊಂದ್ಕೊಂಡಿದೆ, ಯಾವ್ದು ಆಕಸ್ಮಿಕ ಅಂತ ಅನಿಸ್ತಾ ಇಲ್ಲ. ಹಾಗಾದ್ರೆ ನಾನ್ ಬಂದಿದ್ದ ಆಕಸ್ಮಿಕನ? ಆಕಸ್ಮಿಕ ಅಲ್ಲ ತಾಯಿ, ಅಪಘಾತ. ಶಂಕರ್, ಈ ನಿನ್ನ ಅಜ್ಞಾತ ವಾಸದಲ್ಲಿ ಒಂದು ಸಲನಾದ್ರೂ ನನ್ ನೆನಪಾಗ್ಲಿಲ್ವಾ ನಿನ್ಗೆ? ಇಲ್ಲ ಆಗ್ಲಿಲ್ಲ. ನನ್ ಪತ್ರಕ್ಕೆ ನೀವು ಉತ್ತರ ಬರೀದೇ ಹೋದ್ರು, ಮಕ್ಕಳ ತರ ನಿನ್ ಪತ್ರ ಬರೀತಾ ಇದ್ನಲ್ಲ, ಆಗ್ನೆ ನೆನಪಾಗ್ಲಿಲ್ಲ. ಹೋಗೆ ಹೋಗೆ, ನೆನಪಂತೆ ನೆನಪು. ಕೆಲ್ಸ ಬಿಟ್ರೆ ನನ್ಗಿದ್ದದ ಅದೊಂದೇ. ಬರು, ಅದೇನು ಸರ್ಪ್ರೈಸ್ ಅಂತೀಯಲ್ಲ, ಏನದು? ಶಂಕರ್ ನಾನು ಏನು, ಒಂದ್ ವಾರದಿಂದ ಹೊಟ್ಟೆ ನೋವು, ಚಳಿ ಜ್ವರ, ಕೈಕಾಲೆಲ್ಲ ಬಿದ್ದೋಗಿದೆ. ಒಂದ್ ವಾರದಿಂದ ಸುಮ್ಮನೆ ಕೂತಿದ್ರಲ್ಲ, ಎಷ್ಟ್ ಸಲ ಹೇಳಿದ್ದೀನಿ ಜ್ವರ ಬಂದ ತಕ್ಷಣ ಬಂದು ಕುಳಿಸ್ಕೊಂಡು ಹೋಗಿ ಅಂತ? ಸರಿ ಸರಿ ನಡೀರಿ, ಕೊಡ್ತೀನಿ. ಮುದ್ರಾಣಿ ಪಂಡಿತ್ರ ಹತ್ರ ಹೋಗ್ತಾ ಇದ್ವಿ, ದಾರಿಲಿ ಹೆದರಿಕೆ ಆಯ್ತು, ಅದಕ್ಕೆ ಇಲ್ಲಿಗೆ ಬಂದ್ವಿ ಡಾಕ್ಟ್ರೆ. ಪುಟ್ಟಿ ಬೇಗ ಹುಷಾರಾಗ್ತಾಳಲ್ವಾ? ಹೆದರ್ಬೇಡಮ್ಮ, ಏನೂ ಆಗಲ್ಲ,
ಜ್ವರ ಇಳಿದ್ಮೇಲೆ ಸರಿ ಹೋಗ್ತಾಳೆ. ಆಮೇಲೆ ಈ ಮಾತ್ರೆ ಬೆಳಿಗ್ಗೆ ಸಂಜೆ ಕೊಡಿ, ಆಯ್ತಾ? ಗಂಜಿ ಕುಡಿಸಿ. ನಿಮ್ಮನ್ನ ದೇವ್ರು ಚೆನ್ನಾಗಿಟ್ಟಿದ್ಲಮ್ಮ. ಶಂಕರಡ, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು. ಬರ್ತೇವೆ. ಸುತ್ತಾಡಿ ಬಂದ್ರೆ ಎಲ್ಲ ಇಲ್ಲಿ ಕಾರು ಇಲ್ಲ, ಗೀರು ಇಲ್ಲ, ಬರೀ ಕಾಲು. ಹೇಗಿದೆ ಬಂಗಾಡಿ? ಸುಸ್ತಾಗಿರ್ಬೇಕಲ್ಲ, ಎರಡೇ ದಿನ ತಾನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಊಟ ಫುಡ್ ಇದು ಸಾವಯವ ಕೃಷಿ. ಇಂಟ್ರೆಸ್ಟಿಂಗ್. ನಡೀರಿ ಹೋಗೋಣ. ಎಲ್ಲಿಗೆ? ಎಲ್ಲಿಗೆ ಅಂದ್ರೆ ನಮ್ಮನೆಗೆ. ಏ ಶ್ರೀಮತಿ, ಅವಳ ನನ್ ಗೆಸ್ಟ್, 2 ವರ್ಷದ ಹರಟೆನ ಬಡ್ಡಿ ಸಮೇತ ತೀರಿಸ್ಕೋಬೇಕು, ಇಲ್ಲೇ ಇರ್ತಾಳೆ. ನೀವು ಸರಿ, ಗೆಸ್ಟು ಇಲ್ಲ ಗೋಸ್ಟು ಇಲ್ಲ, ಊರಿನ ಜನರ ಕಣ್ಣಿಗೆ ಬಿದ್ರೆ ಮುಗ್ದೆ ಹೋಯ್ತು. ಅದೆಲ್ಲ ನಿಮ್ದು ಇಲ್ಲಿ ನಡಿಬಹುದು, ಇಲ್ಲಲ್ಲ. ಇಲ್ ಹಗ್ಲಲ್ ಬರ್ಲಿಕ್ಕೆ ಹೆದರ್ತೇನೆ ನಾನು. ನೀವೊಬ್ರೆ ರಾತ್ರಿ ಇಲ್ಲಿರೋದಾ? ಬಿಡ್ತೋನಿ, ಶಂಕರ್ ಹತ್ರ ಮಾತಾಡೋದಿದೆ. ನಾಳೆ ಬೆಳಿಗ್ಗೆ ಬಂದು ಸಂಜೆ ತನಕ ಮಾತಾಡಿ, ಯಾರ್ ಬೇಡ ಅಂತಾರೆ, ರಾತ್ರಿ ಮಾತ್ರ. ಶಂಕರ್, ಇಟ್ಸ್ ಸೋ ಸಿಲ್ಲಿ. ಇಲ್ಲ ಬರು, ಶ್ರೀಮತಿ ಹೇಳಿದ್ದು ಸರಿಯಾಗೇ ಇದೆ, ನೀ ಅವಳ ಜೊತೆ ಹೋಗು. ಹಾ, ನಿಮಗಾಗಿ ಬೆಳೆ ತಿಂಗಳ ಊಟ ನಮ್ಮನೇಲಿ, ಆಮೇಲೆ ಅಲ್ಲೇ ಹಾಯಾಗಿ ನಕ್ಷತ್ರಗಳನ್ನ ನೋಡ್ತಾ ಮಲಗಬಹುದು. ಗ್ರೇಟ್ ಐಡಿಯಾ, ನೀ ನಿಜಕ್ಕೂ ಎಂಜಾಯ್ ಮಾಡ್ತೀಯಾ. ಆದ್ರೆ ಬಿ ಕೇರ್ಫುಲ್, ಹೇಳಿ ಕೇಳಿ ಶ್ರೀಮತಿ ಶಾನ್ ಬೋಗರ್ ಮಗಳು, ಹಾಲ್ನಂತ ಬೆಳೆದಂಗಳು ಅಂತ ಗಂಜಿಗೆ ಬೆಳೆದಿಂಗ್ಲೇ ಬೆಳೆಸ್ಕೊಬಿಟ್ಟಾಳು. ನೋಡಿ ನೋಡಿ, ಎಷ್ಟು ಹೊಟ್ಟೆ ಕಿಚ್ಚು. ನೀವು ಬನ್ನಿ, ಬರ್ತೇವೆ. ಆಯ್ತು, ಬಾಯ್ ಶಂಕರ್. ಬಾಯ್. ತೀರ್ಕೊಂಡವರೆಲ್ಲ ನಕ್ಷತ್ರಗಳ ಆಗ್ತಾರೆ ಅನ್ನೋ ಕಲ್ಪನೆ ಎಷ್ಟು ಚಂದ ಅಲ್ಲ? ಅವರೆಲ್ಲ ನಮ್ಮನ್ನೇ ಕಣ್ಣಿಟ್ಟು ನೋಡ್ತಿದ್ದಾರೆ ಅಂತ ಅನ್ಸ್ತದೆ. ಅದ್ರಲ್ಲಿ ಅಜ್ಜಿನೂ ಇದ್ದಾಳಲ್ಲ, ಅವಳ ಕಣ್ಣು ಯಾವ್ದಿರ್ಬೋದು ಅಂತ ಯೋಚಿಸ್ತೇನೆ. ಬನ್ನಿ ಮಲ್ಕೊಳ್ಳೋಣ. ಅಜ್ಜಿ ಯಾವಾಗ್ಲೂ ಹೇಳೋಳು, ನಮ್ಮ ನಮ್ಮ ಆತ್ಮಸಾಕ್ಷಿ ಹೇಳದ ಹಾಗೆ ನಾವು ನಡ್ಕೊಂಡ್ರೇನೆ ನಿಜವಾದ ನೆಮ್ಮದಿ ಅಂತ. ಅಲ್ವಾ, ಅದಕ್ಕೆ ಶ್ರೀಮತಿ ನನ್ ಜೀವನದ ಒಂದು ಮುಖ್ಯವಾದ ನಿರ್ಧಾರ ತಗೊಳ್ಳೋಣ ಅಂತ ಇಲ್ಲಿ ಬಂದಿದ್ದೀನಿ. ಆದ್ರೆ ಶಂಕರ್ ಮನಸ್ಸಿನಲ್ಲಿ ಏನಿದೆಯೋ ನನಗೆ ಗೊತ್ತಾಗ್ತಾ ಇಲ್ಲ. ಅವರಿಗೆ ತುಂಬಾ ಅಭಿಮಾನ ನಿಮ್ ಬಗ್ಗೆ. ನಿಮ್ಮ ಹೆಸರು ಎತ್ತಿದ್ರೆ ಸಾಕು, ಅವ್ರ ಕಣ್ಣಲ್ಲಿ ಮಿಂಚು. ನಿಮ್ಮನ್ನ ವರಿ ಅಂತ ಚುಡಾಯಿಸ್ತಾರಂತೆ. ನಿಮ್ಮ ರೀತಿ, ನೀತಿ, ಸ್ವತಂತ್ರ ಮನೋಭಾವ ಎಲ್ಲ ಅವರಿಗಿಷ್ಟ. ಅವರು ದಿಲ್ಲಿಯಿಂದ ಹೊರಟ ದಿನ ಸ್ಟೇಷನ್ಗೆ ಬರ್ಲೇ ಇಲ್ವಂತೆ ನೀವು. ಆಗ ಬಂದಿದ್ರೆ ಎಲ್ಲ ಸರಿ ಇರ್ತಿತ್ತೋ ಏನೋ. ಈಗ ಯಾಕ್ ಬಂದ್ರಿ ಇಲ್ಲಿಗೆ? ಯಾಕ್ ಬಂದ್ರಿ ಇಲ್ಲಿಗೆ? ಯಾಕ್ ಬಂದ್ರಿ ಯಾಕ್ ಬಂದ್ರಿ? ಯಾಕೆ ಶ್ರೀಮತಿ? ನೋ, ಏನು? ಏನಿದು ಶ್ರೀಮತಿ, ಏನಾಯ್ತು? ನಿಮ್ಮ ಜಗತ್ತು ತುಂಬಾ ದೊಡ್ಡದಾಗಿದೆ, ತುಂಬಾ ಬುದ್ಧಿವಂತೆ ನೀವು. ದೇಶ ವಿದೇಶಗಳಲ್ಲಿ ಬೇಕಾದನ್ನ ಸಾಧಿಸಬಹುದು. ಆದ್ರೆ ಆದ್ರೆ ನಾನು ನನ್ಗೆ ಅವ್ರನ್ನ ಬಿಟ್ರೆ ಬೇರೆ ಏನೂ ಇಲ್ಲ. ಅವರೇ ನನ್ನ ಜಗತ್ತು. ಅಜ್ಜಿ ಆಸೆನೂ ಇದೆ ಇತ್ತು, ಅವರನ್ನ ಕಳ್ಕೊಂಡ್ಬಿಟ್ರೆ ಕುರುಡಾಗ್ಬಿಡ್ತೇನೆ ನಾನು. ದಯವಿಟ್ಟು ನನ್ನ ಕನಸನ್ನು ಒಡಿಬೇಡಿ. ನಿಂದು ತುಂಬಾ ಅತಿಯಾಯ್ತು ವರ,
ನಾಲ್ಕು ದಿನ ಹಾಯಾಗಿದ್ದೋಗು ಅಂದ್ರೆ ಏನೋ ಮಹಾನ್ ಕೆಲಸ ಜ್ಞಾಪಕ ಬಂದಿರ್ತಾರ ಹೊರಟಿದ್ಯಲ್ಲ ಅರೆ ಹೌದು ಮತ್ತೆ ಕಾರ್ ಕಳೆದ ಗೊಮ್ಮಟೇಶ್ವರ ನೋಡ್ಲಿಲ್ಲ ಯಕ್ಷಗಾನದ ಒಂದು ಆಟ ನೋಡ್ಲಿಲ್ಲ ತಾಜಾ ಬೆಲ್ಲದ ರುಚಿಯನ್ನು ನೋಡ್ಲಿಲ್ಲ ಎಂತ ಆಟ ನಿಮ್ದು ಈ ಆಟ ಎಲ್ಲ ಇವನಿಂದಲೇ ಕಲ್ತಿದ್ದು ಡೆಲ್ಲಿಯಲ್ಲಿ ಏನೆಲ್ಲ ಕೆಲಸ ಇದೆ ಮುತ್ತಯ್ಯ ಅದೆಲ್ಲ ಹಾಗೆ ಬಿಟ್ಬಿಟ್ಟು ಶಂಕರ್ನ ಒಂದ್ಸಲ ಫಟಾಫಟ್ ನೋಡ್ ಹೋಗೋಣ ಅಂತ ಬಂದಿದ್ದೆ ನೋಡಾಯ್ತಲ್ಲ ಇಷ್ಟು ಬೇಗ ಬೋರ್ ಆಗ್ಬಿಟ್ಟ ನಿನಗೆ ಶಂಕರ್ ಮುತ್ತಯ್ಯಂಗೆ ಟಾನಿಕ್ ಅಂಡ್ ದ ಸರ್ಪ್ರೈಸ್ ಈಸ್ ನನ್ನ ಸೋಷಿಯಲ್ ಮೆಡಿಸಿನ್ ಪ್ರಾಜೆಕ್ಟ್ ನ ಡೆಲ್ಲಿ ಬೀದಿವಾಸಿಗಳ ಬಗ್ಗೆ ಮಾಡೋಣ ಅಂತ ಇದ್ದೀನಿ ಅದೊಂದು ದೊಡ್ಡ ಕೆಲಸ ನಿನ್ ಬ್ಲೆಸ್ಸಿಂಗ್ಸ್ ತಗೊಂಡ್ ಹೋಗೋಣ ಅಂತ ಬಂದಿದ್ದೆ ಶಂಕರ್ ವಿಶ್ಮಿಲಾ ನನ್ನ ವಿಶಸ್ ಯಾವಾಗ್ಲೂ ಇರ್ತವರು ನೀನೇನೇ ಮಾಡಿದ್ರು ಸರಿಯಾಗೇ ಮಾಡ್ತೀಯ ನಾವು ಕೆಲಸ ಮಾಡ್ತಿದ್ರೆ ಚಿಂತೆಗಳು ಸಮೀಪವರ ಕೆದಿರ್ತವೆ ಅಲ್ವಾ ತಕೊಳ್ಳಿ ಜೇನು ನಮ್ಮ ಬಂಗಾಳಿಲರಳು ಎಲ್ಲ ಹೂಗಳ ಪ್ರೀತಿಯೂ ಇದರಲ್ಲುಂಟು ಸೋ ಸ್ವೀಟ್ ಹೌದು ಸ್ವೀಟೇ ನಾ ಬರ್ತೀನಿ ಬೈ ಒಂದು ನಿಮಿಷ ಶಂಕರ್ ಶ್ರೀಮತಿ ಶ್ರೀಮತಿ ವಿಸ್ಮಯದ ಉಂಗುರ ಇದು ಕಮಾಲ್ಕಿ ಅಂಗೂಠಿ ಇದು ನಿನ್ ಕೈಲೇ ಇರ್ಲಿ ನಿನ್ನ ನೋಡಿ ನನಗೆ ಅಸೂಯೆ ಆಗ್ತಿದೆ ದೇವ್ರು ನಿಮಗೆ ಒಳ್ಳೇದ್ ಮಾಡ್ಲಿ What's happening in you? Varu, ni nanjate modle. Everything is fine. Neene helidiyalla, yavudu aakasmika alla ankolana. Bye. Varu. Opne hogta idiya. Take care. ಒಂಟಿ ಪ್ರಯಾಣ ಅಭ್ಯಾಸ ಆಗ್ಬಿಟ್ಟಿದೆ ಬೈ ಬೈ ಕಿಕ್ಕಿರಿದು ನೆರೆದಿರುವ ಬಂಗಾಡಿಯ ಸಮಸ್ತ ನಾಗರಿಕರೇ ಇಲ್ಲಿರೋದ್ ನಾಲ್ಕು ಮನೆ ಎಲ್ಲರೂ ಬಂದ್ ಆಗಿದೆ ನೀವೆಂತ ನಗಾಡೋದು ಅಲ್ಲ ಕಿಕ್ಕಿರಿದು ನೆರೆದಾದ್ರಲ್ಲ ಅದಕ್ಕೆ ಕಿಕ್ಕಿರಿದು ಬೇಡ ಬೇಡ ಹಲ್ಕಿರಿದು ನಿಂತ ಪ್ರೇಕ್ಷಕರೇ ಇಂದು ನಮ್ಮೆಲ್ಲರಿಗೂ ಮೈ ಜುಮ್ಮೆನಿಸುವ ದಿನ ಇದಕ್ಕೆ ಕಾರಣ ಪುರುಷರು ನಮ್ಮವರೇ ಅಣ್ಣ ಎಂಆರ್ ಪವಾರ್ ಎಷ್ಟು ಹೇಳಿದೆ ನಿಮಗೆ ಮಳೆ ನೆನಬೇಡ ಅಂತ ಮೊದಲೇ ಜ್ವರ ಇದೆ ಹೆಚ್ಚಾದ್ರೆ ಕಂಬಳಿ ಕೊಡು ನಮ್ಮ ಬಂಗಾಡಿಯ ಬೆಟ್ಟಕ್ಕೆ ಬೇಲಿಯದ ಹಾಕಿ ಯಾವ ದುಷ್ಕರ್ಮಗಳು ಅಲ್ಲಿ ಸುಳಿಯದ ಹಾಗೆ ಅಲ್ಲಿ ವಿದ್ಯುತ್ ಹರಿಸಿದ್ದಾರೆ ಅಷ್ಟೇ ಅಲ್ಲ ಇಲ್ಲಿರುವ ನಾಲ್ಕು ಮನೆಗಳಿಗೆ ಉಚಿತವಾಗಿ ಒಂದೊಂದು ವಿದ್ಯುತ್ ದೀಪವನ್ನು ಕರುಣಿಸಿದ್ದಾರೆ ಈಗ ಈ ವಿದ್ಯುತ್ ಸ್ಥಾವರದ ಉದ್ಘಾಟನೆ ಮುತ್ತಯ್ಯ ಆ ಸ್ವಿಚ್ ಆನ್ ಮಾಡಿ ಆ
ಅಲ್ಲಿ ಕರೆಂಟ್ ಉದ್ಘಾಟನೆ ಮೈಕ್ ಸೆಟಲ್ ನೀವಂತ ಉಲ್ಟಾ ಹೊರಟದು. ಉಲ್ಟಾ ನಾನಲ್ಲ, ನೀನ್ ಉಲ್ಟಾ, ಇವ್ರನ್ನ ಜನ ಉಲ್ಟಾ. ಸಾಣ್ಬೋಗ್ರೆ, ನಿಮ್ಮ ಮಗಳನ್ನು ಮತ್ತೆ ಅಲ್ಲಿ ಕಲಿಸಿದ್ರಿ, ಅವಳು ಉಲ್ಟಾ ಅಂತ ನೀವು ಹೇಳುದಾ? ಏಯ್ ಹೋಗ ಹೋಗ ಫಿರ್ಕೀಸು. ಸಾಣ್ಬೋಗ್ರೆ, ಒಂದು ಮಾತು ಹೇಳುವ, ಶಂಕರ್ ಅನ್ನ ಒಳ್ಳೆ ಕುಳ ಕೂತ ಅಲ್ಲಿಗೆ ನಿಮಗೊಬ್ಬ ಒಳ್ಳೆ ಅಳಿಯ ಸಿಕ್ಕಿದ. ಮಗಳ ಮದುವೆಗೆ ಉಂಟಲ್ಲ ಮೈಕ್ ಸೆಟ್ ಒನ್ ಟು ತ್ರೀ ನಂದೆ ಕಮ್ಮಿಲಿ ಮಾಡಿಕೊಡುವ ಪಣಿ ಮೆದು ಕೇದ್ರದು ಪರ್ಲ ಮನೆಗೆ ಬೆಳಕ್ ಕೊಡೋದಕ್ಕೆ ಇವ್ರು ಯಾರು? ಶ್ರೀಮತಿ, ಶ್ರೀಮತಿ ಎಲ್ಲೇ ಎಲ್ಲೇ ಶ್ರೀಮತಿ? ನಿನ್ನೆ ಕೇಳ್ತಾ ಇರೋದು ಶ್ರೀಮತಿ ಎಲ್ಲೇ? ಅವಳು ಶಾಲೆಗೆ ಹೋಗಿದ್ದಾಳೆ. ನನ್ ಕಣ್ಗೆ ಮಣ್ಣಾಗ್ತಾ ಇದ್ದಾರೆ ತಾಯಿ ಮಗಳು ಸೇರ್ಕೊಂಡು. ಈ ಮಳೆಗಾಲದಲ್ಲಿ ಯಾವ ಶಾಲೆನೇ ಅದು? ನಿನ್ನೆ ಇಡೀ ರಾತ್ರಿ ಜ್ವರ ಅಂತಿದ್ದೆ ಅವಳಿಗೆ, ಎಲ್ಲೊತ್ತು ಜ್ವರ. ಈಗ ಆ ಮನೆ ಹಾಳಿಂದ ಚೂ ಬಿಟ್ಟಿದ್ಯಾ ನಿನ್ ಮಗಳನ್ನ? ಅಯ್ಯೋ ಎಂತ ಮಾತು ಅಂತ ಆಡ್ತೀರಾ? ಎಂತ ಮಾತು? ಏನೆಂತ ಮಾತು? ಪಟ್ಟಣದ ಹುಡುಗ ಅವನು, ರುಚಿ ರುಚಿ ನೋಡಿ ಹೋಗ್ತಾನೆ. ಎಂತ ಬಂಡ ಧೈರ್ಯ ಬಂತ ನಿನಗೆ? ನಾನು ಕಾರ್ಕಳದಲ್ಲಿ ಮೂರ್ತಿ ವಕೀಲರ ಮಗನ ಜೊತೆ ಮೊದಲ ಮಾತುಕತೆ ನಡೆಸ್ತಾ ಇದ್ರೆ ಇಲ್ಲ ಅವಣ್ಣ ಸಗಣಿ ತಿನ್ನೋದಕ್ಕೆ ಮರ್ಯಾದೆ ಇಲ್ಲವ ನಿನಗೆ? ನನ್ ಮಾತು ಅಂದ್ರೆ ಪಟ್ಟು ಸತ್ತಾರವಾ ನೋಡೆ ನೋಡೆ ನಿನ್ ಮಗಳು ಅವತಾರನ ಹುಸೇ ಬಾ ಹುಸೇ ಬಾ ನೀನ್ ಮನೆಯಿಂದ ಹೊರಬಿಡು. ಆಗಿಲ್ಲ ಇವಳು ಜ್ವರ ಇಳಿಸ್ಬಿಡ್ತೇನೆ, ನಾಳೆ ಇವಳು ಮದುವೆನ ನಿಶ್ಚಯ ಮಾಡ್ಬಿಡ್ತೇನೆ. ನೀನಿನ್ನು ಮನೆಯಿಂದ ಹುಡುಗೋಗೋದು, ಗಂಡನ ಮನೆಗೆ ಹೋಗುವಾಗ ಮಾತ್ರ. ಶಾನ್ಬಗ್ರೆ ಶಾನ್ಬಗ್ರೆ, ಏನಾಯ್ತಾ ಬಸ್ಸಿಗೆ? ಏನೋ ಆಗ್ಬಿಟ್ಟಿದೆ. ಏನ ಏನಾಯ್ತಾ? ಬಸ್ಸು ಬೇಲಿ ಮುಟ್ಟಿದ್ದೆ, ನೆಗೆದು ಬಿದ್ದ. ಏನು ಬೇಲಿ ಮುಟ್ಟಿ ನೆಗೆದು ಬಿದ್ದ? ಸಾಕು, ನನಗೂ ಅದೇ ಬೇಕು. ಇಲ್ಲ ಇಲ್ಲ ತಿಳಿಸಿ ತಿಳಿಸಿ. ಬಂದ್ರು ಡಿ ಸಿ ಸಾಹೇಬರು ಬಂದ್ರು. ಇರ್ಲಿ ಇರ್ಲಿ, ನಮಸ್ಕಾರ. ಹೀಗೆ ನೀವು ಮೇಲಧಿಕಾರಿಗಳ ಹಾಳು ಮಾಡೋದು ಕೊಡೆ ಹಿಡಿದು. ಇದೇನಾ ಬಂಗಾಡಿ ಬೆಟ್ಟ? ಮಳೆ ನಿಲ್ಲೋರ್ಗು ಇಲ್ಲೇ ಇದ್ದು ಆಮೇಲೆ ಹೋಗ್ಬೋದಲ್ವಾ? ಹಾಗಾದ್ರೆ ಎರಡು ತಿಂಗಳು ಇಲ್ಲೇ ನಿಂತು ಕಾಯ್ಬೇಕಾಗತ್ತೆ. ಒಂದ್ಸಲ ಹಿಡಿದು ಮಳೆ ತಿಂಗಳಲ್ಲಿ ಬಿಡದೇ ಇಲ್ಲ. ಸರಿ ನಡೀರಿ. ಅಲ್ಲ, ಈ ಏರಿಯಾಗೆ ಯಾವ ಸೇತುವೆ ಮಂಜೂರಾಗಿಲ್ಲ. ಸರ್ಕಾರಿ ದಾಖಲೆಯಲ್ಲಿ ಮಂಜೂರಾಗಿರೋ ಸೇತುವೆಗಳೇ ಹಕ್ಕಿಕತ್ತಲ್ಲಿ ಮಾಯ ಆಗೋದು ನೋಡಿದ್ದೀನಿ. ಇಲ್ಲಿ ಸ್ಯಾಂಕ್ಷನ್ ಆಗದೆ ಸೇತುವೆ ಮೂಡ್ಬಿಟ್ಟಿದೆಯಲ್ಲ, ಈ ಪವಾಡ ಮಾಡಿದವ್ರು ಯಾರು? ಅವನೇ ಅವನೇ ಸರ್. ಸುಮ್ಮನಿದ್ದು ಹೇಳಿ. ಅಷ್ಟೇ ಅಲ್ಲ ಸರ್, ನನ್ನನ್ನು ಒಂದು ಮಾತು ಕೇಳಿಲ್ಲ, ಪರ್ಮಿಷನ್ ಬೇರೆ ತಗೊಂಡಿಲ್ಲ. ಜಲಪಾತಕ್ಕೆ ಡೆಮೋ ಹಾಕಿ ಕರೆಂಟ್ ಮಾಡಿದ್ದಾನೆ, ಬೆಟ್ಟಕ್ಕೆ ಬೇಲಿ ಹಾಕಿ ಕರೆಂಟ್ ಹಾಕಿಸಿದಾನೆ. ಸತ್ತೆ ಹೋದ ಸರ್ ಒಬ್ಬ, ಕರೆಂಟ್ ಶಾಕ್ ಹೊಡೆದು. ಇದೇ ಸರ್, ಅದಕ್ಕೆ ಸರ್ ನಿಮ್ಮ ಕರೆಸಿದ್ದು. ಶಂಕರ್ ರಾವ್, ಈ ಜನರೇಟರ್ನ ಇನ್ಸ್ಟಾಲ್ ಮಾಡಿ ಆಪರೇಟ್ ಮಾಡೋಕ್ಕೆ ನಿಮ್ಮ ಹತ್ರ ಲೈಸೆನ್ಸ್ ಇದೆಯಾ? ಅಫ್ಕೋರ್ಸ್ ಸರ್. ಕೃಷ್ಣ ಅಪಾಮಿಟ್ ತಂಬ. ನನ್ನನ್ನು ಇಂಡಿಪೆಂಡೆಂಟ್ ಪವರ್ ಪ್ರೊಡ್ಯೂಸರ್ ಅಂತ ಕನ್ಸಿಡರ್ ಮಾಡಿ ಸರ್ಕಾರದವ್ರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ದಟ್ಸ್ ಫೈನ್ ಶಂಕರ್, ಆದರೆ ನಿಮ್ಮ ಬೇಲಿ ಕರೆಂಟ್ನಿಂದ ಒಬ್ಬ ವ್ಯಕ್ತಿ ಪ್ರಾಣಕ್ಕೆ ಅಪಾಯ ಬಂತು ಅಂತ ಕಂಪ್ಲೇಂಟ್ ಬಂದಿದೆ. ಇಂಪಾಸಿಬಲ್ ಸರ್. ಒಬ್ಬ ಮನುಷ್ಯನ ಪ್ರಾಣಕ್ಕೆ ವಿಪತ್ತು ಬರಬೇಕಾದ್ರೆ ಕನಿಷ್ಠ 100 volt ಕರೆಂಟ್ ಬೇಕು. ಆದರೆ ಇದರಲ್ಲಿರೋದು ಕೇವಲ 10-15 volt ಮಾತ್ರ. ಪ್ರಾಣಿಗಳ ಚರ್ಮಕ್ಕೆ ರೆಸಿಸ್ಟೆನ್ಸ್ ಪವರ್ ಕಮ್ಮಿ ಇರೋದ್ರಿಂದ ತಂತಿ ಸಮೀಪ ಬರಕ್ಕೂ ಹೆದರ್ತವೆ. ಅಕಸ್ಮಾತ್ ಟಚ್ ಆದರೂ ಮೈ ಜುಮ್ಮಂದು ಹೊಡೋಗ್ತವೆ. ಇದು ಪ್ರಾಣಿಗಳಿಗೆ ಮಾತ್ರ ಒಂದು ಸಣ್ಣ ಶಾಕ್ ಅಷ್ಟೇ. ಇಲ್ಲ ಸಾಹೇಬರೇ ಇಲ್ಲ, ಇದು ಬರೀ ಸುಳ್ಳು. ನಾನು ಈಗಷ್ಟೇ ಬಿಟ್ಟು ಬಂದೆ, ನನಗೂ ಹೊಡೆದು ಸಾಕು. ಅದೇ ಹೇಳ್ತಿರೋದು ನಾನು, ಇದು ಪ್ರಾಣಿಗಳಿಗೆ ಮಾತ್ರ ಅಂತ. ಶೂರ್ ಮಿಸ್ಟರ್ ಶಂಕರ್? ಶೂರ್ ಸರ್, ಬೇಕಾದ್ರೆ ಟೆಸ್ಟ್ ಮಾಡಿ ನೋಡಿ. ಮುತ್ತಯ್ಯ ಆನ್ ಮಾಡಿ ಬನ್ನಿ ಸರ್. ನೀವು ಮುಟ್ರಿ. ಅಯ್ಯೋ ನಾನಾ ಸರ್? ನೀವು ಮುಟ್ಟಿ ಸರ್. ಏಯ್ ನೀವು ಮುಟ್ರಿ ಸರ್. ನೀವು ಸೀನಿಯರು, ನೀವು ಮುಟ್ಟಕ್ಕೆ ಮುಂಚೆ ನಾನು ಹ್ಯಾಕ್ ಮುಟ್ಲಿ ಸರ್? ಐ ಡೋಂಟ್ ಸರ್. ನೋಡಿ ಈ ಕರೆಂಟ್ ಯಾರು ಸಾಯ್ತಾರೆ? ಯಾರು ಸತ್ತಿದ್ದು? ನಾನೇ ಸರ್ ಸತ್ತಿದ್ದು. ಬಸ್ಸು
ಏನ್ ಸರ್ ಹೊಡಿತು ಶಾಕು ಪಟ್ಚನೆ ಆಗ್ಬಿಡ್ತೈತೆ ಒಂಚೂರು ನೂರ್ ಗಾನ ಸ್ಟೋಜಿ ಉಳ್ಕೊಂಡ್ಬಿಟ್ಟಿತ್ತು ಸರ್ ಎಲ್ಲಿ ಹೊಡಿತು ಶಾಕು ಇಲ್ಲಿ ಇಲ್ಲಿ ಸರ್ ನಿನ್ಗೆ ಎಲ್ಲಿ ಹೊಡಿತು ಅಂತಲ್ಲ ಯಾವ ಪ್ರದೇಶದಲ್ಲಿ ಹೊಡಿತು ಮನೆಲ್ಲ ಬೆಡ್ಡಲ್ಲ ಕಾಡ್ನಲ್ಲ ಕಾಡ್ನಲ್ಲಿ ಸರ್ ಕಾಡ್ಗೆ ಯಾಕೆ ಹೋಗಿದ್ದೆ ಅದೇ ನಮ್ ಶಾನುಭೋಗರು ನಾಟಕ ಹೇಳಬೇಕು ಅಂತ ಹೇಳಿದ್ರು ಸರ್ ನಾನೆಲ್ಲ ಹೇಳಿದೆ ಸಾಹೇಬ್ರೆ ಶಾಕ್ ಹೊಡೆದಿದ್ದಲ್ಲ ಅದಕ್ಕೆ ಏನೇನು ಹೇಳ್ತಾ ಇದ್ದಾನೆ ಹುಚ್ಚು ನನ್ ಮಗನೇ ನಿಮ್ ಶಾನುಭೋಗರದು ನಾಟಕ ವ್ಯವಹಾರ ಬೇರೆ ಇದೆಯೋ ಬಹಳ ದೊಡ್ಡ ಕುಳನ ಮತ್ತೆ ವಾರಕ್ಕೊಂದು ಟ್ರಕ್ ಲೋಡು ಖಾತ್ರಿ ಸರ್ ದರ್ಶನ್ ಸರ್ ಇವನ್ನ ಕರ್ಕೊಂಡೋಗಿ ಬಕ್ಷೀಸ್ ಕೊಡಿ ಓಕೆ ಸರ್ ಸಂತಸ ಸರ್ ಬಕ್ಷೀಸ್ ಬಕ್ಷೀಸ್ ಸರ್ ಬಕ್ಷೀಸ್ ನಿಮಗೆ ಚೂರು ಮಾನ ಮರ್ಯಾದೆ ಇಲ್ವೇನ್ರಿ ಒಬ್ಬ ಪ್ರಾಮಾಣಿಕ ಮನುಷ್ಯ ಎರಡು ಒಳ್ಳೆ ಕೆಲಸ ಮಾಡಿದಾನೆ ಅಂದ್ರೆ ಅದನ್ನು ಸಹಿಸಕ್ಕೂ ಆಗಲ್ಲ ನಿಮಗೆ ಅವನ ಕೊಲೆಗಾರ ಮಾಡಕ್ಕೆ ಹೊರಟಿದ್ದೀರಾ ಸದ್ಯ ನಿಮ್ ಪಾಯಿಂಟ್ ಪ್ರೂವ್ ಮಾಡ್ಬೇಕು ಅಂತ ಆ ಬಸ್ಸನ್ನ ನಿಜವಾಗ್ಲೂ ಮುಗಿಸ್ಬಿಡ್ಲಿಲ್ವಲ್ಲ ಅದಕ್ಕೂ ಹೆಸರಲ್ಲ ನೀವು ಬೇಜಾರು ಮಾಡ್ಕೋಬಿಡಿ ಶಂಕರ್ ಕಂಗ್ರಾಚುಲೇಷನ್ ಅದ್ಭುತವಾದ ಕೆಲಸನೇ ಮಾಡಿದ್ರಿ ಈ ಸಾರಿ ನಿಮ್ಮ ಹೆಸರನ್ನ ರಾಷ್ಟ್ರ ಪ್ರಶಸ್ತಿಗೆ ರೆಕಮೆಂಡ್ ಮಾಡ್ತೀನಿ ಚೇಚೆ ಇಲ್ಲ ಸರ್ ನಾನು ಪ್ರಶಸ್ತಿಗೆ ಅದು ಮಾಡಲಿಲ್ಲ ನಾನು ಸಂತೋಷಕ್ಕಾಗಿ ಮಾಡ್ತಿದ್ದೀನಿ ಅಷ್ಟೇ ನಿಮಗೆ ಸಹಾಯ ಮಾಡಲೇಬೇಕು ಅಂದರೆ ಬಂಗಾಡಿಗೆ ಒಂದು ಆರೋಗ್ಯ ಕೇಂದ್ರ ಕೊಡಿಸಿ ಈ ಸೀಮೆ ಜನಗಳಿಗೆ ಉಪಕಾರ ಮಾಡಬೇಕಾಗುತ್ತೆ ಎಲ್ಲ ವಿದ್ಯಾವಂತರು ನಿಮ್ಮ ಹಾಗೆ ಇರ್ತಾರೇನ್ರಿ ಹಳ್ಳಿಗಳಿಗೆ ಬರೋಕ್ಕೆ ಡಾಕ್ಟರ್ ಹಿಂದೇಟ್ ಹಾಕ್ತಾರೆ ಬಲವಂತವ್ರು ಟ್ರಾನ್ಸ್ಫರ್ ಮಾಡಿದ್ರೆ ಅವರಿಗೆ ಕಾಯಿಲೆ ಬಂದು ಓಡೋಗ್ತಾರೆ ಒಂದ್ಸಾರಿ ಬನ್ನಿ ನಮ್ಮ ಆಫೀಸ್ಗೆ ಕೂತ್ಕೊಂಡು ಮಾತಾಡೋಣ ಬಾಯ್ ನಮಸ್ಕಾರ ನಮಸ್ತೆ ಸಾಹೇಬ್ರೆ ಒಂದು ನೀನು ಮಾತಾಡಬೇಡ ನಿನ್ನ ಸಸ್ಪೆಂಡ್ ಮಾಡಿದ್ದೀನಿ ಈ ಕ್ಷಣದಿಂದ ಸಾಹೇಬ್ರೆ ಒಂದು ನಿಮಿಷ ಈ ಕಡೆ ಬನ್ನಿ ನಿಮ್ಮದು ಒಂದು ಮುಖ್ಯವಾದ ವಿಚಾರ ಮಾತಾಡಬೇಕು ಏನ್ ಮಾತಾಡಬೇಕು ಅದನ್ನ ಇಲ್ಲ ಮಾತಾಡ್ರಿ ಬೇರೆ ಕಣ್ಣ ಎಲ್ರದ್ರು ಹೇಳಿಕ್ ಆಗೋದಿಲ್ಲ ಮಾಮೂಲು ಸರಿಯಾಗಿ ತಲುಪಿಸಿದ್ದೇನೆ ಬೇಕಾದ್ರೆ ತಹಸೀಲ್ದಾರನ್ನೇ ಕೇಳಿ ಏನನ್ರಿ ಇನ್ನೊಂದ್ಸಾರಿ ಹೇಳಿ ಸಾಹೇಬ್ರೆ ನೀವ್ ಎಲ್ರದ್ರು ಯಾಕೆ ರೇಗಾಡ್ತೀರಂತ ನನಗೆ ಚೆನ್ನಾಗಿ ಗೊತ್ತು ಹೊಸದಾಗ ಬಂದಿದ್ದೀರಲ್ಲ ನಿಮ್ ವಜನ್ ಎಲ್ರಿಗೂ ಗೊತ್ತಾಗಲಿ ಅಂತ ನಾಳೆ ಬೆಳಿಗ್ಗೆ ತಲುಪಿಸ್ತಿಲ್ಲ ಕೋಟೆ ನಿಮ್ಮ ಅಪೇಕ್ಷೆ ಏನು ಅಂತ ಗೊತ್ತಾದ್ರೆ ನನಗೇನು ಚೆಕ್ ಕೊಡಕ್ ಬರ್ತೀಯ ಯು ಆರ್ ಡಿಸ್ಮಿಸ್ಡ್ ಗೆಟ್ ಲಾಸ್ಟ್ ಹೀಗೆ ಮಾಡಬೇಡಿ ಸಾಹೇಬ್ರೆ ಸಾಹೇಬ್ರೆ ಮಾಡೋದಿಲ್ಲ ಸಾಹೇಬ್ರೆ ಸಾಹೇಬ್ರೆ ರೀ ಅದು ಯೋಗ ಹೇಳಿ ಈ ಬೆಟ್ಟ ಎಲ್ಲ ಮಾಜರ್ ಮಾಡಿಸಿ ಅಂಡ್ ಐ ವಾಂಟ್ ಟು ರಿಪೋರ್ಟ್ ಬೈ ದಿಸ್ ವೀಕೆಂಡ್ ಎಸ್ ಸಲ ಶಂಕರ್ನ ನೋಡ್ಲಿಕ್ ಬಿಡಮ್ಮ ಶಂಕರ್ಗೆ ಹೇಳ್ದೆ ಹೋದ್ರೆ ಮತ್ತೆ ಯಾವಾಗಮ್ಮ ಒಂದ್ಸಲ ಶಂಕರ್ನ ಕಂಡ್ರೆ ಎಲ್ಲ ಸರಿ ಹೋಗ್ತದೆ ಬಿಡಮ್ಮ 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 ನಿನ್ನಪ್ಪ ಬಂದೇ ಬಿಡ್ತಾನೆ ಈ ಪಂಜರದಿಂದ ತೆಗೆದು ನನ್ನನ್ನ ಇನ್ನೊಂದು ಪಂಜರಕ್ಕೆ ಕಳಿಸ್ತಾನೆ ಆಮೇಲೆ ನಾನು ಬಾಗಿಲುಗಳೇ ಇಲ್ಲದ ಕಿಟಕಿಗಳೇ ಇಲ್ಲದ ಒಂದು ಸುಭದ್ರವಾದ ಸುಭಿಕ್ಷವಾದ ಮನೆಯ ಗೃಹಲಕ್ಷ್ಮಿ ಆಗ್ತೇನೆ ನಿನ್ನ ಹಾಗೆ ಮೈ ಮನಸ್ಸು ಎರಡು ಅಡುವಿಟ್ಟು ಆಯುಷ್ಯ ಕಳಿತೇನೆ ನಿನ್ನ ಹಾಗೆ ನಿರಂತರವಾಗಿ ಬಾಳಿಡಿ ನಡೆಯೋ ಒಂದು ಸುದೀರ್ಘ ಆತ್ಮಹತ್ಯೆ ಹೋಗು ಕಂದ ಹೋಗು ಬಾಯಿಲೆ ಹಿಂಬಾಗ್ಲಿಂದ ಹೋಗ್ಬೇಡ ಮುಂಬಾಗ್ಲಿಂದನೇ ಹೋಗು ನಿಮ್ಮ ಮೈ ಸುಡ್ತಾ ಇದೆ ಈ ಜ್ವರದಲ್ಲಿ ಹೇಗಮ್ಮ ಹೋಗ್ತೀಯಾ ಸ್ವಲ್ಪ ಇರು ತಗೋ ಇದನ್ನ ಹೊದ್ಗೋ ಹೊದ್ಗೋ ಹೋಗು
ಮನೆಯಲ್ಲಿ ನೆನಿಬೇಡ, ಬಾ ಬಾ. ಅಮ್ಮ ಕಂದ, ಎಲ್ಲ ಸರಿ ಹೋಗುತ್ತೆ, ಬರ್ತೀನಮ್ಮ. ಮನೇಲಿದೆ, ಹೋಗಿ ತಂದ್ಬಿಡ್ಲ? ಏನು ಬೇಡ, ನಾನು ಹೋಗ್ತಾ ಬರ್ತೇನೆ. ಆ ಪೈಪ್ ನ ಸರಿಯಾಗಿ ಕಟ್ಟು, ಇಲ್ಲ ಮಳೆಗೆ ಹೊಡ್ಕೊಂಡ್ ಬಂದ್ಬಿಡುತ್ತೆ. ಶಂಕ ಮನೆಗೆ ಹೋಗ್ತಾ ಇದ್ದಾನೆ, ಇದೇ ಸರಿಯಾದ ಸಮಯ, ಉಡಾಯಿಸಿಬಿಡುವ. ಬಟ್ಟೆ ನೋಡಿ, ನಾ ವರುಣೆ ಬಂದ್ಲು ಅಂತ ತಿಳ್ಕೊಂಡಿದ್ದೆ. ಶಕ್ತಿ, ಯಾಕೆ ಏನಾಯ್ತು? ಅರೆ ಮಹಿಳೆ ಸುಡ್ತಾ ಇದೆ. ನನ್ ಮನೆ ಬಿಟ್ಟು ಬಂದ್ಬಿಟ್ಟೆ ಶಂಕರ್, ಇಲ್ಲಿಗೆ ಬಂದ್ಬಿಟ್ಟೆ. ಎಂತ ಕೆಲಸ ಮಾಡ್ತೀನಿ, ಮಳೆ ನೆನ್ಕೊಂಡ್ ಬಂದ್ಯ, ಮೈ ಮೇಲೆ ಸುಡ್ತಾ ಇದೆ, ಏನ್ ಕುಚ್ತಾನ? ನನ್ನ ಬಿಡ್ಬೇಡಿ ಶಂಕರ್, ನನ್ನ ಬಿಟ್ಟು ಹೋಗ್ಬೇಡಿ. ಯಾಕೆ ಏನಾರು ಮಾತಾಡ್ತೀನಿ, ಜ್ವರ ನೆತ್ತಿಗೆರ್ತಿರ್ಬೇಕು. ಒಂದು ನಿಮಿಷ ಬೇಡ, ಸಮೀಪನೇ ಇರಿ. ಎಲ್ಲ ಬಿಟ್ಟು ಬಂದ್ಬಿಟ್ಟೆ, ಬಲಗಾಲಿಟ್ಟೆ, ನಾನು ಒಳಗಡೆ ಬಂದಿದ್ದೇನೆ. ಆಂಟಿ ತಳೆದು ಹೋದ್ರೆ ಜ್ವರ ಜಾಸ್ತಿ ಆಗುತ್ತೆ. ಈ ಮಲ್ಕ ಮಲ್ಕ ಒಂದು ಸಾಧ್ಯ. ಸದ್ಯಕ್ಕೆ ತಗೋ, ಆಮೇಲೆ ಡಾಕ್ಟರ್ ತಗೋಣ. ಶ್ರೀಮತಿ ಹಠ ಮಾಡ, ನಾನು ಮಾತು ಕೇಳು, ತಗೋ. ಅವಳಿಗೆ ಅದು ಅಲ್ಲದೆ ಮಳೆ ತೊಯ್ದು ತೊಪ್ಪೆಗೆ ಬಂದಳೆ. ಓಹೋ, ಅದಕ್ಕೆ ನೀನು ಇವಳು ಬಟ್ಟೆನೂ ಬದಲಾಯಿಸ್ಬಿಟ್ಯ? ಮೊದಲನೇ ಸಲ ಈ ಮನೆ ಕಾಲಿಡ್ತಿದ್ದೀರಿ, ಕೆಟ್ಟ ಮಾತಾಡಿ. ನಾನು ಮದುವೆ ತಯಾರಿ ಮಾಡ್ತಾ ಇದ್ರೆ ನೀನ್ ಇಲ್ಲಿದ್ಯಾ? ಮಾಡಿ, ನಾಲ್ಕು ಜನ ಗೊತ್ತಾಗೋ ಮುಂಚೆ ಅಡಿಯ ಮನೆಗೆ. ಕೇಳಿಸ್ತಾ? ನೀನು ಸಾಮ್ರಾಜ್ಯದ ಮೊದಲನೇ ಕೀರ್ತಿ ಕಳಶ ಪಡಿಸ, ನಿನ್ನ ವಿದ್ಯುತ್ ಯಂತ್ರ ಕಲಾಸ್ ಅಡಿಯ ನನ್ನ ಮಗಳನ್ನ ನನ್ ಮನೆ ಕಕ್ಕೊಳ್ತಿದ್ದೇನೆ. ಯಾವ ಡಿ ಸಿ ಸಾಹೇಬ್ನು ತಡೆಯೋ ಹಾಗಿಲ್ಲ, ತಡೆಯೋದಕ್ಕೆ ನೀನಿರೋ ಲೈ. ನಾನು ಇವಳ ಕೈ ಹಿಡಿಯೋ ಕಂಡ, ಇದು ಇವಳ ಮನೆ. ಹೇಳ್ಕೊಬೇಡ ಶ್ರೀಮತಿ, ಧೈರ್ಯವಾಗಿರು, ನಾನಿದ್ದೀನಿ. ಮನೆ ಬಾರೆ ಶ್ರೀಮತಿ.
ಜ್ವರ ಜಾಸ್ತಿ ಆಗ್ತಿದೆ. ಬೆಳ್ತಂಗಿ ಡಾಕ್ಟರ್ ಹತ್ರ ಕರ್ಕೊಳ್ಬೇಕು. ಕುಸೆ ಕೃಷ್ಣ ಮುದ್ರಣಿಂದ ಜೀತ್ ತಗೊಂಡು ಸೇತುವೆ ಹಚ್ಚುವ. ಸರಿ ಮುದ್ದೆ ನೀನು ಬಂದ್ಬಿಡು. ಸೇತುವೆ ಹತ್ತಿರ ಸೇತುವೆ ಸೇತುವೆ ದಾರಿಯಲ್ಲಿ ಬೇಗ ಸೇತುವೆ ಸೇತುವೆ ಶ್ರೀಮತಿನ ಮನೆ ಕರ್ಕೊಂಡು ಹೋಗಿ. ನಾ ಪಂಡಿತ್ ಬಂದ ಔಷಧ ಹಾಕ್ತೀರಿ. ಶಂಕರ್ ನನ್ನ ಬಿಟ್ಟು ಹೋಗ್ಬೇಡಿ, ಶಂಕರ್ ನನ್ನ ಬಿಟ್ಟು ಹೋಗ್ಬೇಡಿ. ಶಂಕರ್ ಬಂದ್ಬಿಡ್ತಾನೆ. ಶಂಕರ್ ಬುಟ್ಟಿ ಮಾತಾಡು. ಇದನ್ನ ಅರ್ಧ ಗಂಟೆಗೆ ಒಂದ್ಸಲ ಎರಡೆರಡು ಚಮಚ ಕುಡಿಸ್ತಾ ಇರಿ ಮತ್ತೆ ಮಾತಾಡ್ತಾ ಇರಿ ಆಯ್ತಾ? ಅವಳಿಗೆ ಎಚ್ಚರ ತಪ್ಪದೆ ಇರಲಿ. ಪಂಡಿತ್ರೆ ಹೇಗಾದ್ರೂ ಕಾಲ್ ಮಾಡ್ಕೊಂಡು ಡಾಕ್ಟರ್ ಕರ್ಕೊಂಡ್ಬಂದೆ. ಆಯ್ತಾಯ್ತು, ನನ್ನ ಬಿಟ್ಟು ಹೋಗ್ಬಿಡಿ, ಬಿಟ್ಟು ಹೋಗ್ಬಿಡಿ. ಶ್ರೀಮತಿ ಮೊದಲು ಔಷಧಿ ಕೊಡಿ, ಸ್ವಲ್ಪ ಇನ್ನು ಸ್ವಲ್ಪ. ಬೆಳಿಗ್ಗೆ ನೆರೆ ಕಮ್ಮಿ ಆಗ್ತಿದ್ದಂಗೆ ಆಸ್ಪತ್ರೆಗೆ ಹೋಗೋಣ. ನೋಡು ನೋಡು, ನಿಮಗೇನೂ ಆಗಿಲ್ಲ. ಧೈರ್ಯವಾಗಿರು ಧೈರ್ಯವಾಗಿರು. ನೀನು ಈ ಮನೆ ನಡ್ಸ್ಕೊಂಡು ಹೋಗೋದು ಬೇಡವಾ? ಅಜ್ಜಿ ಅಜ್ಜಿಗೆ ಮಾತು ಕೊಟ್ಟಿದ್ದೀವಿ ನಾವು. ಇದು ಕನಸ? ಕನಸಲ್ಲ ಶ್ರೀಮತಿ, ನಿಜ ಕಾಣಿಸ್ತಾ ಇರೋದು, ಅನ್ನಿಸ್ತಾ ಇರೋದು ಎಲ್ಲ ನಿಜ. ನನಗಿಷ್ಟೇ ಸಾಕು. ನನಗೆ ನೀನ್ ಬೇಕು, ನೀನ್ ಬೇಕು ಶ್ರೀಮತಿ. ಈ ಬದುಕು ತುಂಬಾ ಸುಂದರವಾಗಿದೆ, ಹಠ ಮಾಡು. ನೀನ್ ಯಾವಾಗ್ಲೂ ಮಾಡ್ತಿರ್ತೀಯಲ್ಲ ಹಾಗೆ ಹಠ ಮಾಡು. ನನ್ ಜೊತೆ ಇರ್ತೀನಿ ಅಂತ ಹಠ ಮಾಡು. ಪಟ ಪಟ ಅಂತ ಮಾತಾಡು ಶ್ರೀಮತಿ. ನೀನಿಲ್ದೆ ನನಗೆ ಏನಿಲ್ಲ ಶ್ರೀಮತಿ. ನನಗೆ ನೀನ್ ಬೇಕು ಶ್ರೀಮತಿ. ಶಂಕರ್ ಶ್ರೀಮತಿ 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 ಕಟ್ಟಬೇಕು. ಶ್ರೀಮತಿನ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು.
ಸೇತುವೆ ಕಟ್ಟಬೇಕು, ಶ್ರೀಮತಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು. ಈಗ ಮಾಡಬೇಡ, ಆ ತರದಲ್ಲಿ ತೀರ್ಮಾನ ತಗೋಬೇಡ ತತ್ತಣ್ಣ. ನನ್ನ ಮಾತು ಕೇಳು, ನಾನು ಯಾಕೆ ಬಂದೆ ಇಲ್ಲಿಗೆ? ಬಂದು ಏನನ್ನ ಸಾಧಿಸ್ದೆ? ನೆಲ ನಂಬಿ ಬಂದಿದ್ದು ನಾನು, ಹಾಗೆ ಇದ್ದೀನಿ. ಆದರೆ ನನ್ನನ್ನು ನಂಬ್ಕೊಂಡು ಬಂದ ಅಜ್ಜಿ ಶ್ರೀಮತಿ ಯಾಕೆ ಕಣ್ಮರೆ ಆದರು? ನನ್ನ ಕೈ ಹಿಡಿದು ಕೆಲಸಕ್ಕೆ ಕಷ್ಟವ್ರೆ ಯಾಕೆ ಕಣ್ಣಿಂದ ದೂರ ಹೊರಟೋದ್ರು? ನನಗೆ ಒಂದು ಅರ್ಥ ಆಗ್ತಿಲ್ಲ. ಛೇ ಮಳ್ಳ, ಮಳ್ಳ ನೀನು! ನನ್ನನ್ನು ನೋಡು, ಮರಿ ಮಕ್ಕಳ ಸಾವನ್ನೇ ಕಂಡಾರೆ ಕಂಡಿದ್ದೇನೆ, ಆದರೂ ಏನು ಆಗದೆ ಯಾಕಿನ್ನೂ ಬದುಕಿದ್ದೇನೆ? ನಾವು ಬದುಕಿದ್ದೀವಿ ಅನ್ನೋ ಒಂದೇ ಕಾರಣ ಸಾಕು ಮಗ, ಇನ್ನೂ ಚೆನ್ನಾಗಿ ಬದುಕೋದಕ್ಕೆ. ನಡಿ ನಡಿ, ಕೆಲಸ ಶುರು ಮಾಡುವ. ಇಲ್ಲ ಮುತ್ತಯ್ಯ, ನನಗಿಲ್ಲಿ ಯಾರಿದ್ದಾರೆ? ಹೊರಟೋಗ್ತೀನಿ ನಾನು ದಿಲ್ಲಿಗೆ, ನಾನು ವಾಪಸ್ ಹೊರಟೋಗ್ತೀನಿ. ಶಂಕರ್! ಶಂಕರ್! ಪಾಪ, ಶಂಕರ, ಯಾರು ಎಲ್ಲೂ ಹೋಗ್ಬೇಕಾಗಿಲ್ಲ. ನಿನ್ನ ಮುಂಗುರುಳನ್ನು ನೇವರಿಸಿ ಬೀಸ್ತಾ ಇರೋ ಈ ಗಾಳಿಯಲ್ಲಿ ಅಜ್ಜಿ ಉಸಿರಿದೆ. ಇಲ್ಲಿಯ ಪ್ರತಿ ಹೊಸ ಚಿಗುರಿನ ಕಣ್ಣಿಂದ ಶ್ರೀಮತಿ ನಿನ್ನನ್ನು ನೋಡ್ತಿದ್ದಾಳೆ. ಮತ್ತಿಲ್ಲಿಗೆ ನಾನಷ್ಟೇ ಅಲ್ಲ, ಯಾರು ಬಂದಿದ್ದಾರೆ ನೋಡು. ಬೇಟಾ! ಅಮ್ಮ! ಶಂಕರ್! ಬೇಟಾ, ನಾನು ನಿನ್ನ ಜೊತೆಯಲ್ಲಿ ಇರ್ತೀನೋ? ಅಮ್ಮ!